भारतीय जनता पार्टी मंगलूर मंडल व्याप्ति इरा ग्राम नडपंचित्तिन कुटुंब मिलन कार्यक्रम अंचने कार्यकर्तरिन ओट्टु सेरसाद उंजात महिति पट्टोन्न कार्यक्रम हिरिय कार्यकर्तरिन गौरविसोन अंचिन कार्यक्रमनु दिवोंदन ई संदर्भडु गुरुकार्मेन वयसोंदन अंचिन सुदर्शन मूडबिद्रे मेरे जिलेद उपाध्यक्षरले आत्मीयरले आयन संतोष कुमार रैकले हिंदुळिद वर्गद मोर्चद गुरुकार्रायन नारायण आरसी मेरे वेदिके इडितन मात जवाबदार इडितन अंचिन एन्न मिगिपलायल्ले वेदिकेद एदुरिडितनंचिन पक्षद बेते बेते रीतिद जवाबदारी तनन तानु तोडगिसोंदितनंचिन मात एन्न मिगिपलायल्ले मिगिदिपल्लियल्ले मुल्प सेरदितनंचिन मात एन्न मिगिपलायल्ले मिगिदिपल्लियल्ले भारी पोरलुद कार्यक्रम दयंकेंड पक्ष संघटने रीतिद कार्यक्रम अति अगत्य नम विचार नमल नम वात पट्ट आ सरी उ विचार दुम नम नी वेदिके पनी इच्छे पड़े अंड प्रास्ताविकवाद साधारण पत् मुपत वर्ष दुमुर्द नेपल उंजात विचार निकल दुम दिए इच्छा पड़े पत् मुपत वर्ष दुम भारतीय जनता पक्ष अंदी अस्पृश्य पक्ष अंदल जन आलोचने आ कालगट्टडु निखिल मातेरल इत्तद पक्षद जवाबदारी नम्म पुगेले कोरि तुंबयारे आनि ईत संख्येद कार्यकर्तरेन दूपुन विषय बुडुक ईत संख्येद मतदारेरल इराग्रामोडु बीजेपी गिज्जांड बहुशः उडल दिंजिद बर्र कारण दानंकेंड ईत जन कार्यकर्तरेन नम्म उट्टात इंदु विशेष आने उंजे ऐनाजी जन कार्यकर्तर इडी ग्रामोड़ा तिकंड बरीमल पुण्या तिकंड अवटी केलवेर पुदर्ण नेनप मलपोड़ा पड़ी दयान केंड केलवेर इन नमोटी इज्जे राकल देवेर पाद सेरदेर मदनाजे तिम्मपण्णे आचबैल संजीव बंगेर तिरुवाले कृष्ण शेट्र ऐतोट्टिगे मुराणी मुराणि नमन बुड़ु देवेरे पादन सेरनंचिन सुनील आयनला नम ई पोर्तु नेनेप मल्पुन बारी अगत्य अंदि अन्न अनिसिके इंदु बहुश ई नेनेपु दायक बोडापुंडिंकेंदन्न दई नड़ी कुडले पला कोरपुजी नडना दईन सांकोडु दई पोदु मरावडु मरा पूबुडोडु पूबुडुदु कायावडु काई परंदावडु पंद तिन्नागा नंक पलत रुचि तिक्कुंडु उंदु पंपिन वंजी विचारगु ई विषयन मूल पट्टेरयाने ई विषयद मूलो नीडे कोणते आनि कार्यकर्तरन संख्ये दाला इच्चांडु यान रटमूजी पुदारले नेनेप मल्तोंडे ऐतोट्टिगे जयप्रकाश कंदूर मदनाज संजीव बेच्चाड्र विश्वनाथ पूजारलु नारायण कोट्टारलु किशोर कोट्टारलु इंचित्तनकल सहकार बहुश आ कालुडु मस्तीतंडु अवंतेत् ननलात पुदार पनोली अंडे दाई नेनु केलवदेन नेनपल्पकेंड अकल आ पैस्थित पक्षोग बोड़ा अकल त्याग मलते
ಒಂಜಿ ಐನಾಜಿ ಜನ ಕಾರ್ಯಕರ್ತರು ಇತ್ತೊಂದು ಇಡೀ ಗ್ರಾಮದ ಸುತ್ತನಂಚಿನ ಪರಿಸ್ಥಿತಿ ಇತ್ತುಂಡು. ಅಂಡ್ ಆ ಕೊರ್ತುಡು ವಿಶೇಷವಾದ ಸಂತೋಷ ಒಂಜಿತ್ತಿಂದ ಅದಕ್ಕೆಂಡ ನಮ್ಮಲೈ ಒವ್ವೇ ರೀತಿದ ವ್ಯತ್ಯಾಸ ಇದ್ದಾಳು. ಭಾರತೀಯ ಜನತಾ ಪಾರ್ಟಿದ ಎಲ್ಲ ಕುಟುಂಬ ಆಡಿದ್ದಾನಲ್ಲ ಪ್ರೀತಿ ಬಾರಿ ಮಲ್ಲೆಡಿತ್ತುಂಡು. ಒರ್ತಿ ಅಕ್ಕಿಯ ಮುಲ್ಪ ಎದುರುಡುಲ್ಲೇರು ಪ್ರೇಮಕ್ಕ ಒಟ್ಟುಗುಂತರೇರ್ಲ ಜನ ಇಜ್ಜಿಂದಾಂಡ ಪಾರ್ಪೋದಾರಡ ಬಂದ್ಬಿನಿ ಪ್ರೇಮಕ್ಕ ಪಾರ್ಟಿದ ಮರ್ಯಾದ ಪ್ರಶ್ನೆ ಈರೊಂಜಿ ನಾಮಿನೇಷನ್ ಪಾಡು ಗೆಲ್ಪರ ಇಜ್ಜಿ ನಮ್ಮ ಬಿ ಜೆ ಪಿ ದಕ್ಕಲಿ ಗೋಲಾಂಡ್ಲ ಒಂಜಿ ಒಣಸತಿ ಕುಣ ಇಲ್ಲಿತ್ತಂಡ ವೀರಾಗ್ರಾಮೋಡು ಜನಾರ್ದನ್ ನಾಯ್ಕಿರ್ನ ಇಲ್ಲಿ ನಿಖಿಲ್ ಫೀಲ್ಡ್ ಪೋದು ಬನ್ನಾಗ ಮಧ್ಯಾಹ್ನದ ಪೊರ್ತುಗೆ ಇಡೆಬಲ್ಲಿ ರಡ್ ಪ್ರಸಾದ ಮುಲ್ದೆ ತೋನುಗ ಅಂತ ಬಂತಿನ ವಿಶಾಲ ಭಾವನೆ ಆರ್ಡ್ರಿತ್ತಂಡ ಐತೊಟ್ಟಿಗೆ ಯಾರು ನಮ್ಮೊಟ್ಟಿಗೆ ಫೀಲ್ಡಿಗೆ ಬರೋಂದಿತ್ತೆ. ಆನಿ ಕೇವಲ ಓಟುಕೇನೊಂದು ಉಜ್ಜಾಂಡೆ ನಮ್ಮ ಫೀಲ್ಡಿಗೆ ಹೋದು ಓಟುಕೇಂಡು ಅಂತ ಓಟು ದಾನಿ ಮಧ್ಯಾಹ್ನ ಮುಟ್ಟಾಗಲ ಓಟು ಪಾಡ್ಲೆ ಓಟು ಪಾಡ್ಲೆ ಅಂದ್ಕೊಂಡು ಅಂತ ಮಧ್ಯಾಹ್ನ ಹಿಡಿದ ಬೊಕ್ಕ ಅಣ್ಣ ಇನಿತ ಖರ್ಚಿಗೆ ದಾಲ ನೋಟು ಕೊರ್ಲಿ ಅಂದ್ಕೊಂಡು ಅಂತ ಓಟುದ ಒಟ್ಟಿಗೆ ನೋಟನ್ನ ಕೇಂಡು ಅಂತ ಖರ್ಚಿಗೆ ದಾಲ ಕೊರ್ಲಿ ಎಂದು ಬಹುಶಃ ಈ ಪರಿಸ್ಥಿತಿದ ಪಡ್ತೊಂಡಂಗೆ ಮಸ್ತ್ ಸಹಕಾರ ಕೊರನಾಕಲ್ಲೇರು ಚಟ್ಟಕಲ್ಲ ರಾಮಣ್ಣ ಇಪ್ಪು ಜಯಂತಿ ಕಪ್ಪು ತಾಳಿ ತಾಳಿತ ಬಿಟ್ಟು ರಾಮಣ್ಣ ಕೊಟ್ಟಾರ್ಲಿ ನೀ ಪೊಡ್ತೊಂಡ ಮನೆ ನೆನಪು ಮಲ್ತೊಂಡ ಹಾಕೊಂಡ ಯಾಕೆಂಡ ಆರ್ನ ಅಂಗಡಿ ನಂಗೆ ಬೂತು ಪಾಡ್ರೆ ಬಿಡ್ದು ಕೊರೋ ಅಂತೀರಿ. ಆರ್ನ ಅಂಗಡ್ಡೆ ನಮ್ಮ ಒಂದು ಯಾತ ಅರಿ ಸಾಮಾನು ಕೊಡತ್ತದ ಗಂಜಿ ಬೇಪಾದ ಗಂಜಿ ಚಟ್ನಿ ಉಂಡು ಅಂತ ಆ ರೀತಿ ಪಕ್ಷ ಬುಳೆ ಉಡುಂದಾಂಡ ಹಿರಿಯಕ್ಕಲಾಯಿನ ಕೂಡೂರು ಕೃಷ್ಣ ಭಟ್ರು ವಿ ಎಸ್ ಆಚಾರ್ಯ ಉರಿಮಜಲ್ ರಾಮ್ ಭಟ್ರು ಕಲ್ಲಡ್ಕ ಡಾಕ್ಟ್ರಿನ ಮಾರ್ಗದರ್ಶನ ಐತೆ. ಹೀಗೆ ಓಟು ಕೇಳಿ ಆಮೇಲೆ ಖರ್ಚಿಗೆ ಹೀಗೆ ನೋಟು ಕೇಳಿ ಆ ಮೂಲಕ ನಮ್ಮ ನಿಧಾನವಾದ ಬೆಳವಣಿಗೆಗೆ ಬತ್ತ ಈ ಬೆಳವಣಿಗೆ ಈತಟೆ ಉಂತಜಿ ಭಾರಿ ಸಂತೋಷದ ವಿಚಾರ. ಯಾನೆನ್ನ ಉಡಲ್ದ ಒಂಜಾತ ವಿಷಯವನ್ನು ನಿಮ್ಮ ಪಟ್ಟು ನೋಡಾಕೊಂಡು ಭಾರಿ ಮಲ್ಲ ಒಂಜಿ ಕಣ ಇತ್ತೆ ವಾಜಪೇಯಿ ಪ್ರಧಾನಿ ಆಪನ ಎಣತುವೋಡು ಯಡಿಯೂರಪ್ಪ ಮುಖ್ಯಮಂತ್ರಿ ಆಪನ ಎಣತುವೋಡು ಈ ಗ್ರಾಮೋಡು ಬಿ ಜೆ ಪಿದ ಪಂಚಾಯತ್ ಬರ್ಪನ ಎಣತುವೋಡು ಪನ್ಕುನ ಸೋಮನಾಥ ಏನು ಮೂಜೆಲ್ಲ ಈಡೇರಿಸ್ತಾ ಇರು ಪೋಷದ ಎನ್ನ ಸೌಭಾಗ್ಯ. ನಮ್ಮ ಪಂಚಾಯತಿ ಓಟು ಗೆಲ್ಪುನ ವಿಚಾರ ಬುಡ್ಕ ಇಲ್ಲಿಲ್ಲಡೆ ಪೋದು ಓಟು ಕೇನ್ನ ಪರಿಸ್ಥಿತಿ ಇಜ್ಜಾಂಡ ಏತೋ ಇಲ್ಲ ನಂಗೆ ಬಾಕಿಲ್ ಪಾಡ್ದು ಬಿ ಜೆ ಪಿ ದಕ್ಕಲ್ ಬರ್ತೀರಿ ಇಡೇ ಬರೋರ್ಚಿ ಮೂಳೆಯರ್ಲ ಜೀ ಬಣ್ಣ ಇಲ್ಲುಂಡು ಏತೋ ಇಲ್ಲ ದಕ್ಕಲೆ ಅವು ತೂಕ ನಿಖಿಲ್ ಪೋಲೆ ಇತ್ತೇ ಬಂಡೆನ ಇಲ್ಲುಂಡು ಅಂಚಿತ್ತನ ಇಲ್ಲಲ್ಲಿ ಮಾತ್ರ ಇಲ್ಲಿ ಪರಿವರ್ತನೆ ಆದ ಬಿ ಜೆ ಪಿಗೆ ಓಟು ಪಾಡ್ನೆ ಒಟ್ಟಿಗೆ ಮೋದಿ ಪ್ರಧಾನಿ ಅಂದನ್ನು ಬಂದು ನಾಡೆ ಮುಟ್ಟಾಗೆತ್ತದಂಡ ಇಂದು ವಿಶೇಷ. ಭಾರತೀಯ ಜನತಾ ಪಕ್ಷದ ಸದಸ್ಯರ ನಕಲಿತ್ತ ಪಂಚಾಯತ್ ನಮ್ಮ ಆಡಳಿತಕ್ಕೆ ಬರ್ತದ ಸ್ವಚ್ಛ ಪಂಚಾಯತ್ ಪಂಪಿನ ಪುರಸ್ಕಾರವನ್ನು ಪಡೆಯಿನ ಪಂಚಾಯತ್ ನಮ್ಮ ಇರಾ ಗ್ರಾಮದ ಪಂಚಾಯತ್ ಅನಿ ರಾಷ್ಟ್ರಪತಿ ಅಬ್ದುಲ್ ಕಲಾಂನ ಕೈಹಿಡ್ದು ಪ್ರಶಸ್ತಿ ಪಡೆಯಿನಾರೆ ನಮ್ಮ ಪಂಚಾಯತದ ಅಧ್ಯಕ್ಷಾದಿತ್ಯನಾರು ಪುಷ್ಪಕ್ಕ ಅವ್ಯಾ ಅವಧಿ ನಮ್ಮ ಪಂಚಾಯತದ ಅಧ್ಯಕ್ಷರಾಯಿನಾರು ಸುಧಾಕರ್ ಕೇಟಿ ಇದು ಬಹುಶಃ ಈ ಮಾತ ಬೆಳವಣಿಗೆ ಆಗೋಡಂದಾಂಡ ನಿಖಿಲ್ನ ನೆತ್ತೆರನ್ನು ಕುಂದಾದ ಬೆಗರ್ದ ಮೂಲಕ ಜಪ್ಪಡಾದ ಭಾರತೀಯ ಜನತಾ ಪಕ್ಷಕ್ಕೂ ತ್ಯಾಗ ಮಲ್ತು ನೀಡಿದ ಅವರ ಆ ಬೆಗರದ ಫಲ ಇನಿ ಬಿ ಜೆ ಪಿ ಬುಳೆತ್ತಂಡು ಫಲ ಆತನು ಫಲದ ರುಚಿನ ನಮ್ಮ ಅನುಭವಿಸೋದಿಲ್ಲ ಕೇಂದ್ರೋಡ್ಲ ರಾಜ್ಯೋಡ್ಲ ನಮ್ಮ ಸರ್ಕಾರ ಉಂಡು. ಆಂಡ ಒಂದು ಎಲ್ಲ ಕೊರತೆ ಗ್ರಾಮ ಪಂಚಾಯತಿ ನಮ್ಮ ಇಚ್ಛೆ ಎನ್ನ ವಿನಂತಿ ಈತೆ ಪ್ರತಿಯೊರಿ ಕಾರ್ಯಕರ್ತರಲ್ಲ ಎನ್ನ ವಿನಂತಿ ಈತೆ ಅಹಿನಾತ್ ಬೇಗ ಗ್ರಾಮ ಪಂಚಾಯತ್ ಚುನಾವಣೆ ಬರೆಯರೆ ಯಾರು ನವಂಬರ್ ಡಿಸೆಂಬರ್ದ ಉಲಾಯ್ಡು ಘೋಷಣೆ ಯಾರು ಅವಳು ಪಂಚಾಯತಿಗೆ ಓಟು ಗುಂತುನ ವ್ಯಕ್ತಿಯರಂತೂ ಓಡ್ಚಿ ಮಂಜುನಾಥೆನ ವಿಶ್ವನಾಥೆನ ಸೋಮನಾಥೆನ ಬೊಕ್ಕರಿಯ ಓಡ್ಚಿ ಆ ಅಂಡ
ಐ ಉಂತನ ಏರೆ ಅದಕ್ಕೂ ಅವು ಬಿಜೆಪಿದ ಸದಸ್ಯರು ನಮ್ಮ ಸದಸ್ಯ ಬಂದ್ಪುನ ನೆಲೆಟ್ಟು ಅಕ್ಲಿನ ಗೆಲ್ಪವನ ಪ್ರಯತ್ನ ಮಲ್ಪಲೆ ಗೆಲ್ಪವನ ಮೂಲಕ ಪಂಚಾಯತ್ ನಮ್ಮ ಮಲ್ಪುನ ಕೆಲಸವನ್ನು ಮಲ್ಪಲೆ ಅಪಗ ನಿಜವಾಗಿನ ಅರ್ಥೋಡು ಬಿಜೆಪಿಗೆ ನಮ್ಮ ಕೊಡುಗೆ ಕೊರಲೇಕ ಕೆಲವೊಂದು ಸಂದರ್ಭಡು ಕೆಲವೊಂದು ಜನಕುಲ್ನ ಬಾಯ್ಡ ಪಾತ್ರ ಬರ್ಪುನಾಂಡು ಎಲ್ಲೆಡ್ದು ಬೊಕ್ಕ ಯಾನ್ ಬಿಜೆಪಿ ದಾನೆನ್ನ ಬಿಜೆಪಿ ಅಂಕ ದಾದ ಕೊರ್ತುಲಿಯೇ ಬಹುಶಃ ಅವೇನೆ ತಿರುಗಿದ ನಮ್ಮ ಆಲೋಚನೆ ಮಲ್ಪುಗ ಯಾನ್ ಬಿಜೆಪಿಗೆ ದಾದ ಕೊಡುತ್ತೆ ಏನಡ್ದು ಅವರ ಪಕ್ಷಕ್ಕೆ ದಾದ ಲಾಭ ಆತನ ಯಾನ್ ವಾ ರೀತಿದ ಸೇವೆಯನ್ನು ಮಲ್ಪಲಿ ನೇನು ಆಲೋಚನೆ ಮಲ್ತಂದಣ ಈ ರೀತಿದ ಪಾತ್ರ ಏರಿಡ್ದಿಲ್ಲ ಬರಂದು ಬಹುಶಃ ನಮ್ಮ ಮಾತೆರ್ಲ ಒರಿಯಕ್ಕೊರಿ ಮೋನೆತದು ಪಾತ್ರದು ನಮ್ಮ ವಿಷಯವನ್ನು ಪಟ್ಟೊಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಡೆ ಒರಿಯಕ್ಕೊರಿಯನ ಪರಿಚಯ ಪೊಲಗು ಆದ ನಮ್ಮ ಒರಿಯಕ್ಕೊರಿಯ ಗುರ್ತಾರ್ಥಾಪಿನಂಚಿನ ಪರಿಸ್ಥಿತಿ ಆತನದನ್ನ ಐತ ಪಿರಾವುಡು ಅಪ್ಪೆ ಸ್ಥಾನ ಉಡಿತನ ಬಿಜೆಪಿ ಪಕ್ಷನೇ ಕಾರಣ ನಮ್ಮ ಮಾತೆರ್ಲ ತೀರ್ವ ನೋಡ ಒಂದು ವೇಳೆ ಬಿಜೆಪಿ ಅತ್ತಂದಾಂಡ ಮಂಜುನಾಥೆ ಇಡೆಮುಟ್ಟ ಗುಳೆಯರೆ ಇಜ್ಜಾಂಡ್ ಸುದರ್ಶನರು ಮೂಡಿಬಿದ್ರದ ಇಡೆ ಬರ್ರೆ ಇಜ್ಜ ನಿನ್ನ ನಮ್ಮ ಅರ್ಥ ಮಲ್ತೋ ನೋಡು ಒಂದು ಜಾತಿ ಮೂಡಿಬಿದ್ರೆಗಳ ಇರಕ್ಕಲ ಸಂಬಂಧದಾಯ ಅಂಡ್ ಐಕೆ ಮೂಲ ಕಾರಣ ಭಾರತೀಯ ಜನತಾ ಪಕ್ಷ ಈ ವಿಶಾಲತೆ ನಮ್ಮ ಬರೋಡು ಅಂಚೆ ಇತ್ತು ನಾನು ಖಂಡಿತವಾದಲ್ಲ ನನಗೆ ದುಮ್ಮುದ ದಿನಕ್ಕೂ ಪಂಚಾಯತಿನಲ್ಲ ಪತ್ತುವಲಿ ನನಾತ ಬೆಳವಣಿಗೆ ಆಗಲಿ ಬಹುಶಃ ಇನ್ನೇ 2200 ಜನ ಕಾರ್ಯಕರ್ತರು ನಮ್ಮ ಮೂಲಕ ಒಟ್ಟು ಸೇರ್ದ ಈ ಬೆಳವಣಿಗೆ ಒಂದು ರೀತಿದ ಮಾದರಿಯಿಂದ ಪನೇರ ನಿಚ್ಚೆ ಪಡೆಪ್ಪ ನನ್ನಲಾತ ಹೆಚ್ಚ ಜನಕ್ಕೂ ಸೇರೋಡು ಯಾನ್ ಪನ್ಪಿನಿ ನನ್ನ ಮೆಗಿಪಲೆಯಲ್ಲ ಮಸ್ತ್ ಜನ ಉಳ್ಳೇರಿ ಆಂಡ ಅಪ್ಪೆನಕ್ಕಲು ಮಸ್ತ್ ಕಡಿಮೆ ಅಪ್ಪೆನಕ್ಕಲು ಅಂತ ಚಳಿ ಗುರುತು ಪಿದೈ ಬತ್ತೇರ್ ನನ್ನ ಖಂಡಿತ ಪಕ್ಷ ಗಟ್ಟಿ ಹಾಕೊಂಡ್ ದುಮ್ಮುದ ದಿನಕ್ಕೂ ಇಡಕ್ಕೆ ಪ್ರಯತ್ನ ಮಲ್ಪಲಿ ಎಂದು ಪಂಡೊಂದು ವೇದಿಕೆ ಹಿಡಿತನ ಹಿರಿಯ ಕಳ್ಳೆನ ಒಂದು ವಿನಂತಿ ಸಂಪಿಲ ಕೊಡಂಗೆ ರಸ್ತೆ ಹೆಚ್ಚು ಕಡಿಮೆ ಇರುವ ವರ್ಷದೊಂಚಿ ಆ ಭಾಗದ ಜನಕಲ್ನ ಬೇಡಿಕೆ ಅವು ಸಂತೋಷನಾಗಲ ಗೊತ್ತುಂಟು ಆರು ಜಿಲ್ಲಾ ಪಂಚಾಯತ್ ಸದಸ್ಯ ಆದಿಪ್ಪನಗ ಆ ಮಾರ್ಗಕ್ಕೆ ಒಂದು 2 ಕೋಟಿಗೆ ದುಡ್ಡು ದೀತೇರೆ ಆರನ ಅನುದಾನೋಡಕ್ಕೆ ಕೆಲಸ ಮಲ್ಪದುಂಟು ಈ ಭಾಗದ ಶಾಸಕರು ಮುಂಗೈಗೆ ಬೆಲ್ಲ ಮುಟ್ಟಾದು ನಕ್ಕಲೆ ನಕ್ಕಲೆ ಅಂದೇ ಪಲ್ಲ ಕುಟ್ಟಿ ಬಾಡೊಂದೇ ಉಳ್ಳೇರು ಇತ್ತ ಅರ್ಥ ಅಂಡೆ ನಿಕ್ಕಲೆಗೆ ಯಾನು ತುಯಿಲೆ ಕೊನೆ ಆರು ಶಾಸಕರಾಯ್ಬೇಕ ಮೂಜಿ ಶಂಕುಸ್ಥಾಪನೆ ಹೇಳಿಕೆ ಕಲ್ಲದೀದು ತಾರಾಯ್ದರ್ಥ ನನಗೆ ಬತ್ತಿನ ತಂದು ಬೇಳೆ ಹಾಕಿಚ್ಚಿ ಯಾನ್ ನಿಕ್ಕಳ್ಳ ವಿನಂತಿ ಮಲ್ತೊನ್ನು ನೆನಪು ದೀದು ಸಂಪಿಲ ಕೊಡಂಗೆ ರಸ್ತೆಗೆ ಅನುದಾನ ಒದಗಿಸಲೆ ಅಯ್ನಾತ್ ಬೇಗ ಆ ಕೆಲಸ ಆಪಲೆ ಕಾವಾಡಿ ಆ ಮೂಲಕ ಆ ಭಾಗದ ಜನಕ್ಕಲ್ಲ ಒಂದು ಆಶೆ ಉಂಡ ಅವು ಈಡೇರಾಡೋದು ವಿನಂತಿ ಮಲ್ತೊಂದು ಸಾಧಾರಣ 10-40 ವರ್ಷದಿಂದ ಭಾರತೀಯ ಜನತಾ ಪಕ್ಷಕ್ಕೆ ತ್ಯಾಗ ಮಲ್ತನಂಚಿನ ಕೆಲವರನ್ನ ಕುದರ್ನ ಪಂಡೆ ಮಾತೆರ್ನಲ್ಲ ಪನಿಯರ ಆತಜಿ ಎರ್ನಲ್ಲ ಕುದರ್ ಬುಡ್ದು ಪೋತುನ ಖಂಡಿತ ಬುಡ್ದು ಪೋತುನ ಬೇಜಾರು ಮಲ್ಪಡೆ ಆಂಡ ದುಮ್ಮುದ ದಿನಕ್ಕಳೆಡೆ ನಿಕ್ಕಲ್ಲ ಹಿರಿಯಕ್ಕಲಾಯರೆ ಉಂಡು ಹಿರಿತನ ನಿಕ್ಕಲೆಗಳ ಬರಿಯರೆ ಉಂಡು ಹಂಚಾದಿಪ್ಪನಗ ಇನಿ ನಿಕ್ಕಲೆ ಬೆಳವಣಿಗೆ ಇಡಿತ್ತೊಂದು ಪಕ್ಷವನ್ನು ನನಾತ್ ಪೊರ್ಲುಡೆ ಗಟ್ಟಿಡೆ ಕಟ್ಟೊಂದು ಪಕ್ಷದ ಬೆಳವಣಿಗೆಗೆ ನಿಕ್ಲೆ ನಿಕ್ಲೆ ತೊಡಗಿಸ ಒಂದು ಇತ್ತದೆ ಇರಾ ಗ್ರಾಮ ಪಂಚಾಯತ್ನಲ್ಲ ಬರ್ಪಿನ ಚುನಾವಣೆ ನಮ್ಮ ಗೆಲ್ತದ ಅಧಿಕಾರ ಪತ್ತುನಂಜನ ಕೆಲಸ ನಿಕ್ಲ ಮಲ್ಪೋಡು ಪಂಪಿನ ಪಾತ್ರನು ಪಂಡೊಂದು ಎನ್ನ ಪಾತ್ರನು ಅಂತವೆ ಸ್ವಲ್ಪ ವಿಶೇಷವಾದ ನಮ್ಮ ಜಿಲ್ಲೆದ ಗೌರವಾನ್ವಿತ ಅಧ್ಯಕ್ಷರು ಅರೆ ಆರೆ ಅಧ್ಯಕ್ಷ ಸ್ಥಾನವನ್ನು ಸ್ವೀಕಾರ ಮಂತಿ ಬಕ್ಕ ಕೊರೋನಾ ಪನ್ಪುನ ಮಹಾಮಾರಿ ಕೇವಲ ನಂಕ್ ಮಾತ್ರ ಅತ್ತೆ ಜಿಲ್ಲೆ ರಾಜ್ಯ ರಾಷ್ಟ್ರ ಇಡೀ ಜಗತ್ತಲಿತ್ತು ನನಲ್ಲ ಇಡೀ ಜಿಲ್ಲೆ ಜಿಲ್ಲೆದ ವರ್ಮ ಮಂಡಲಗಳ ಎನ್ಮ ವಿಧಾನಸಭಾ ಕ್ಷೇತ್ರಗಳು ನಿರಂತರವಾದ ಪ್ರವಾಸ ಮಂತೇರಿ ಆ ಕೊರೋನಾದ ಪೊರ್ತರು ಓಲೋಲು ಕಷ್ಟರುಳ್ಳರು ಎಂಚೆಂಚಿನ ಉಂಡು ರಾಜ್ಯಾಧ್ಯಕ್ಷರನ ಒಟ್ಟಿಗೆ ನೇರ ಸಂಪರ್ಕ ಇತ್ತದೆ ಓಡೋಡೆ MLA ನಕಲ ಮುಖಾಂತರವಾದ ಎತ್ತರು MLC ನಕಲ ಮುಖಾಂತರವಾದ ಎತ್ತರು ಉಸ್ತುವಾರಿ ಸಚಿವನ ಮುಖಾಂತರವಾದ ಎತ್ತರು ಅಯ್ಯನು ಪೂರ ಮಲ್ತದೆ ಇನಿ ಬೂತ್ಗು ಗ್ರಾಮ ಗ್ರಾಮಗಳ ಪರ್ಪುನಂಚಿನ ಒಂದು ಜಿಲ್ಲಾಧ್ಯಕ್ಷರು ಪಣ್ಣನ ಅವು ನಮ್ಮ ಗೌರವಾನ್ವಿತ ಮೂಡಬಿದ್ರೆ ಸುದರ್ಶನ್ ಆರೆ ನಮ್ಮ ವೇದಿಕೆಗಳು ಆರೆ ನಮ್ಮ ಐತ ಬರಿಟ್ಟು ನಮ್ಮ ಹಿಂದುಳಿದ ಮೋರ್ಚಾದ ಜಿಲ್ಲೆದ ಅಧ್ಯಕ್ಷರು RC ನಾರಾಯಣರು ಆರೆ ವೇದಿಕೆಗಳು
ನಮ್ಮ ಜಿಲ್ಲೆದ ಕಾರ್ಯದರ್ಶಿ ಎನ್ ಅತ್ಯಂತ ಮಿತ್ರ ಸತೀಶ್ ಕುಂಪಳ್ರು ವೇದಿಕೆ ಉಳ್ಳರು. ನಮ್ಮ ಹಿರಿಯರೇ ನನಗೆ ಮಾರ್ಗದರ್ಶನ ಮಂತಂದು ನಿರಂತರವಾದ ಭಾರತೀಯ ಜನತಾ ಪಾರ್ಟಿ ಹಿರಾಗ್ರಾಮಡು ಒಂಜಿ ಸತ್ಯ ಅಧಿಕಾರ ಬೈದು ನನ್ನ ಫಿರೋರ ಅಧಿಕಾರ ಬರೋಡು ಬಂದು ಸತಾಯಕತೆ ಜವನೀರಿಗೆ ಪ್ರೋತ್ಸಾಹಲ ಮಾರ್ಗದರ್ಶನ ಮಂತಂದು ಇಪ್ಪು ನಂಜನ ಮಂಜುನಾಥ್ ಶೆಟ್ರ. ಆಯ್ತಾ ಬರೀ ಮಹಿಳಾ ಮೋರ್ಚಾದ ಜಿಲ್ಲೆದ ಅಧ್ಯಕ್ಷರು ಎನ್ನ ಪ್ರೀತಿದ ಸಹೋದರಿ ಧನಲಕ್ಷ್ಮಿ ಗಟ್ಟಿ ನಮ್ಮ ವೇದಿಕೆ ಉಳ್ಳರು. ನಮ್ಮ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರು ಯಶವಂತ್ ಆಮೆ ನಮ್ಮೊಟ್ಟಿಗೊಳ್ಳರು. ಆಯ್ತ ಒಟ್ಟಿಗೆ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಅನಂತನ ನವೀನ್ ಪಾದಲ್ ಪಾಡಿಲ ಹೇಮಂತ್ ಶೆಟ್ರಲ ವೇದಿಕೆಗಳುಳ್ಳರು. ಸಾಮಾಜಿಕ ಜಾಲತಾಣದ ಜಿಲ್ಲೆದ ಕನ್ವೀನರ್ ಅಜಿತ್ ಉಲ್ಲಾಲ್ ನಮ್ಮೊಟ್ಟಿಗೊಳ್ಳರು. ಜಿಲ್ಲಾ ನಮ್ಮ ಕ್ಷೇತ್ರದ ಯುವ ಮೋರ್ಚಾದ ಅಧ್ಯಕ್ಷರು ಸಚಿನ್ ಮೋರೆ ನಮ್ಮೊಟ್ಟಿಗೊಳ್ಳರು. ಆಯ್ತ ಒಟ್ಟಿಗೆ ನಮ್ಮ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ತಾಲೂಕು ಪಂಚಾಯತ್ ಸದಸ್ಯರು ಬಿಜೆಪಿದ ನಾಯಕರಾಯ ನಂಜನ ಯಶವಂತ ದೇರಾಜ ನಮ್ಮೊಟ್ಟಿಗೊಳ್ಳರು. ಈ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಯ ನಂಜನ ಸುರೇಶ್ ದೇರಾಜ್ ಒಳ್ಳೆಯರು. ಪ್ರಮುಖರಾಯ ನಂಜನ ಅಶೋಕ್ ಕೆಂಜಲ್ ಒಳ್ಳೆಯರು. ವೇದಿಕೆದ ಎದುರು ಒರಿಯರ್ದು ಒರಿಯ ಘಟಾನುಘಟಿ ನಾಯಕರು ಒಳ್ಳೆಯರು. ಆ ಜನಸಂಘರ್ಧಿಂಚಲ ನಿರಂತರವಾದ ನನಗೆ ಮಾರ್ಗದರ್ಶನ ಹಿರಿಯಕ್ಕೆ ನಾ ಕಾರ್ಯಕರ್ತ ಬೋಡೊಂದು ಶ್ರದ್ಧದ ಅಪ್ಪನಕ್ಕೆ ಒಂಜಿ ಬರಿಟುಳ್ಳರು. ದೇವದುರ್ಲಭ ಕಾರ್ಯಕರ್ತ ಬಂಧುಗಳು ಒಳ್ಳೆಯರು. ಗ್ರಾಮ ಸಮಿತಿದ ಬೂತ್ ಸಮಿತಿದ ಮೋರ್ಚ ಶಕ್ತಿ ಕೇಂದ್ರದ ಮಹಾಶಕ್ತಿ ಕೇಂದ್ರದ ಕ್ಷೇತ್ರದ ಅನ್ಯನ್ಯ ಜವಾಬ್ದಾರಿ ತಂದನ ಮಾತ ಪದಾಧಿಕಾರಿ ಬಂಧುಗಳು ಒಳ್ಳೆಯರು. ಈ ಹಿರಾ ಗ್ರಾಮದ ಆಜಿ ಗ್ರಾಮ ಪಂಚಾಯತ ಮಾಜಿ ಆಜಿ ಜನ ಗೌರವಂತ ಸದಸ್ಯರು ನಮ್ಮೊಟ್ಟಿಗೆ ಒಳ್ಳೆಯರು. ಯಾನ್ ದಿಂಜ ಪಾತೇರೆ ಪೋಪುಜ ಮಾತ ಪಾತೇರೆ ನಮ್ಮ ಜಿಲ್ಲಾಧ್ಯಕ್ಷರು ಪಾತೇರೆ. ಯಾನ್ ಈತೆ ಪಣಪುಣಿ ಜಿಲ್ಲಾಧ್ಯಕ್ಷರ ಅಧಿಕಾರ ಸ್ವೀಕಾರ ಮಂತಿ ಬಕ್ಕ ಅರ್ನ ಕನಸುಂಡು ರಾಜ್ಯದ ಅಧ್ಯಕ್ಷರನ್ನ ನಳಿನ್ ಕುಮಾರ್ ಕಟೀಲ್ನ ಎಂಜಿನ ಕನಸು ಮಂಡನನ್ನ ಈ ಸತಿ ನಳಿನ್ ಕುಮಾರ್ ಕಟೀಲ್ ನಮ್ಮ ಸಂಸದರು ಮಾತ್ರ ರಾಜ್ಯದ ಅಧ್ಯಕ್ಷರು. ನನಗೆ ಈ ತಿಂಗಳು 100% ಚುನಾವಣಾ ನೀತಿ ಸಂಹಿತೆ ಜಾರಿ ಹಾಕೊಂಡು ಬರ್ತಿ ತಿಂಗಳು ನಮಗೆ ಗ್ರಾಮ ಪಂಚಾಯತ್ ಇಲೆಕ್ಷನ್ ಬರ್ಕೊಂಡು ಈ ಮಾತ ಕಾರ್ಯಕ್ರಮ ಕುಟುಂಬ ಮಿಲನ ಕಾರ್ಯಕ್ರಮ ಆದಿಪ್ಪು ಬೂತ್ ಸಮಿತಿದ ಕಾರ್ಯಕ್ರಮ ಆದಿಪ್ಪು ಶಕ್ತಿ ಕೇಂದ್ರದ ಮೀಟಿಂಗ್ ಆದಿಪ್ಪು ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರನ ಸಮಾವೇಶ ಆದಿಪ್ಪು ಆಯ್ತ ಒಟ್ಟಿಗೆ ಕುಟುಂಬ ಮಿಲನ ಕಾರ್ಯಕ್ರಮದಂಚಿನ ಈತು ಕೊಟ್ಟದ ಕಾರ್ಯಕ್ರಮದ ಒಂದು ಒಂಜಿ ನಮ್ಮ ನರೇಂದ್ರ ಮೋದಿಜಿ ದೇಶದ ಪ್ರಧಾನಿ ಆಗಿ ಬೊಕ್ಕ ಆರೆ ಕೊಂಡತ್ತಿನಂಜನ ಯೋಜನೆ ಅರ್ನ ಯೋಚನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿನಂಜನ ಯಡಿಯೂರಪ್ಪರು ಮನ್ಪುನಂಜನ ನೂರಾರು ಎಡ್ಡೆಡ್ಡ ಯೋಜನೆಯಲ್ಲಿ ಆಯ್ತ ಒಟ್ಟಿಗೆ ರಾಜ್ಯಾಧ್ಯಕ್ಷರನ ಕನಸದ ಕೆಲವು ಕೋರ್ಸು ನೇನೆ ಕಲಾ ಮಟ್ಟಡು ಬೂತ್ ಮಟ್ಟಡು ಆಯ್ತ ಒಟ್ಟಿಗೆ ಬಿಜೆಪಿದ ಇಲ್ಲಿಲ್ಲದೆ ಪೋದುಲ ತೆರಿಪೋಡು ಪನ್ಪುನ ಏಕೈಕ ಉದ್ದೇಶಡು ನಮ್ಮ ಜಿಲ್ಲಾಧ್ಯಕ್ಷರಿ ಈ ಮಾತ ಕಾರ್ಯಕ್ರಮಡು ನಮ್ಮ ಜಿಲ್ಲೆಯ ಪಾಡದೆ ಇಲೆಕ್ಷನ್ ನಾನು ಡಿಕ್ಲೇರ್ ಆಡತ್ತೆ 5 ಗ್ರಾಮ ಪಂಚಾಯತ್ ಇಲೆಕ್ಷನ್ಗೆ ಎಂಚ ಮಾತ ತಯಾರು ಮಾಡ್ಕೊಂಡಿದೆ ಇಡೀ ಜಿಲ್ಲೆಡು ಏರೇರಿಗೆ ಜವಾಬ್ದಾರಿ ಕೊಡೋದು ಆ ಜವಾಬ್ದಾರಿ ಮುಖಾಂತರವಾದ ಕೆಲವು ದಿನದಿಂದ ಕೆಲವು ವಾರದಿಂದ ಒಂದೇ ಒಂದು ದಿನ ಪುರುಸೋತಿದ್ದೆ ಇನಿ ಲೆಕ್ಕಾಚಾರಗಳು ಇಡೀ ನಮ್ಮ ಜಿಲ್ಲೆಡು ಒಂದು ಕಡಿಮೆ ಒಂದು 10-25 ಕಡೆ ಕುಟುಂಬ ಮಿಲನ ಕಾರ್ಯಕ್ರಮ ಹಾಕೊಂಡು 100 ತೆಗಡೆ ಕುಟುಂಬ ಮಿಲನ ಕಾರ್ಯಕ್ರಮ ಹಾಕೊಂಡು ಕೋಡ ಯಾನ್ಲ ರಾಮದಾಸನ್ನೆಲ್ಲ ಇಡೀ ಜಿಲ್ಲೆದ ರದ್ದ ವಿಧಾನಸಭಾ ಕ್ಷೇತ್ರ ಪ್ರವಾಸ ಮಾಡ್ಕೊಂಡಾಗ ಆಕಳು 10 ಜಾಗದ ಪುದಾರ್ ಕೊಡ್ತೇವೆ ಪತ್ತು ಜಾಗದ ಪುದಾರ್ ಕೊಡ್ತೇವೆ ಅಪ್ಪಾಗ ಜಿಲ್ಲಾಧ್ಯಕ್ಷರು ಅಯ್ಯ ವಾ ರೀತಿಯೇ ಕಂಟ್ರೋಲ್ ಮಾಡ್ಪೇರು ಏರೆ ಜವಾಬ್ದಾರಿ ಕೊರಿಯೋಕ ಆ ಜವಾಬ್ದಾರಿನ ವಾ ರೀತಿ ಆಗಲಿ ನಿಭಾವಿಸಿದ್ರು ಮಾಡಿದೆ ಆ ಆತ್ಮಶೋಕ ಇನಿತ ಸಾಮಾಜಿಕ ಜಾಲತಾಣ ಆತ ಮುಂದುವರಿದಂದ್ರೆ ಇರತ ಬಗ್ಗೆ ಪಾತ್ಯರು ಬೋಪುನಂದ ಇರತ ಬಗ್ಗೆ ಅತ್ಯಂತ ಗೌರವ ಉಣ್ಣಿಂಗ್ ಅತ್ಯಂತ ಗೌರವ ಉಣ್ಣು ಯಾನ ಈ ಇರಾ ಗ್ರಾಮದಾಗಲೇ ನಾ ಮೂಜಿ ಸತ್ತಿ ಓಟು ದೇತೋ ನಂಜಿನ ಭಾಗ್ಯವಂತೆ 2000 ಆಜೆಕ್ಕೆ ಯಾನ ಚುನಾವಣೆಗುಂತ ಜಿಲ್ಲಾ ಪಂಚಾಯತ್ ರೀ ಕೇವಲ ಮೂಜಿ ಓಟರು ಸೋಪ್ನೆ ಮೂಜಿ ಓಟರು ಸೋಪು ಅಪಗ ಅಪಗ ಮಂತದ ನಂಜನ ಮುಲ್ತ ಜವನೀರ್ ಮಂತದ ನಂಜನ ಮಂಜುನಾಥ್ ಅನ್ಯಾಧಿಪ್ಪರು ಹಿರಿಯರಾಯ ನಂಜನ ಬೇತ ಬೇತ ಸಂಜನ್ಯಾಧಿಪ್ಪರು ಬಾಕಿ ಬಾಕಿ ಕೊಟ್ಟಾರನಗಳ ಅಧಿಪ್ಪರು ಬೇತ ಬೇತ ಅಕ್ಕಳಿ ಸುರೇಶ್ ಅನ್ಯಾಧಿಪ್ಪರು ಸುಧಾಕರ್ ಅನ್ಯಾಧಿಪ್ಪರು ಊರಿ ಹಡಪ್ಪರ ಅಧಿಪ್ಪರು ಐಡು ಪಣ್ಯರ ಪೋಣ ಕಾಣೆ ಮುಂಟ ಪಣಲಿ ಮಾತಾಡ ಅಕ್ಕಳೆ ನಾ ಹೋರಾಟ ಜಿಲ್ಲಾಧ್ಯಕ್ಷರೇ 3 ಬಿಜೆಪಿಗೆ ಶಕ್ತಿ ಎತ್ತು ಉಂಡು ಬಂದನಂದ 2000 ಆಜಿಟ ಆ ಜಿಲ್ಲಾ ಪಂಚಾಯತ್ ಓಟು ಉಂತನಾಗ ಹೋರಾಟ ಆಯ್ತು ಮೂಜಿ ಓಟರು ಸೋತದ ಆಯ್ ಬಕ್ಕಲ್ಲ ಮುಳ್ಳು ನಿರಂತರವಾದ ಪಕ್ಷದ ಚಟುವಟಿಕೆ 2019 ಫಿರ ಜಿಲ್ಲಾ ಪಂಚಾಯತ್ ಅವಕಾಶ ತಿಕೊಂಡು ಜಿಲ್ಲಾ ಪಂಚಾಯತ್ ಅವಕಾಶ ತಿಕ್ಕ ಮೂಜಿ ಓಟರು ಸೋತನಾಯ್ನ 200 ಜಿಲ್ಲರ ಓಟರು ಗೆಲ್ಪಾದೆ ಆ ವಿಜಯೋತ್ಸವದ ಇನ್ನು ಇನ್ನಿಲ್ಲ ಕಣ್ಣದ ಎದುರು ತೋಜನು 2013 ಫಿರ ವಿಧಾನಸಭಾ ಓಟು ಉಂತೇರೆ MLA ಓಟು ಉಂತನ ಅವಕಾಶ ನಿಕ್ಕ ನಮ್ಮ ಆಶೀರ್ವಾದ ತಿಕ್ಕನಗಲ್ಲ ಸತಾಯ ಗತಾಯ ರಾತ್ರಿ 2 ಗಂಟೆ ಮುಟ್ಟಲ್ಲ
ಮುದ್ದ ಆ ಪ್ರಾಯದ ಅಪ್ಪನಕ್ಕಲಿಗೆ ಪ್ರಾಯದ ಅಕ್ಕಲಿಗೆ ಜೋಕುಲು ಜವನಿಯರಿ ಅವು ಜಾತಿ ಮತ ಬಂದು ತೂ ಅಂದೆ ಬಿಜೆಪಿ ನಮ್ಮ ಅಪ್ಪೆ ಬಂದು ಲೆಕ್ಕಾಚಾರ ಹೋರಾಟ ಮಂತ್ರನಲ್ಲ ನಂಗೆ ನಿರೀಕ್ಷೆಗೆ ಮೀರಿದೆ ನಿರೀಕ್ಷೆ ನಮ್ಮ 40,000 ಬೇರೆ ದೇಶ ಓಟು ಯಾಪಲ ದೇದಿಚ ಅಜಿ 10,000 ಮುಟ್ಟ ಓಟು ಬರೋದನ್ನಲ್ಲ ನಮ್ಗೆ ವಿಜಯಮಾಲೆ ನಂಗೆ ಬೈದಿಚಿನಲ್ಲ ಅವು ವಿಶೇಷವಾದ ಇಡೀ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಎಂಟ ಸಂದೇಶ ಕೊಡ್ತಿದ್ದೇನೆ ಐದು ಮಕ್ಕಳ ನಿರಂತರ ವದಮುಳು ಕಾರ್ಯಕ್ರಮ ನಡಪಲು ಕರಿನ ಸುಧಾಕರನ ದೆಪ್ಪು ಪುಷ್ಪಕ್ಕ ದೆಪ್ಪು ಈ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಪಗ ಆಯ್ನಂಚಿನ ಅಭಿವೃದ್ಧಿ ಇತ್ತ ಕಾಂಗ್ರೆಸ್ ತಕೈಟ ಅಧಿಕಾರ ಇಪ್ಪುನಾಗ ನಿರಂತರವಾದ ಅಕಲ ಮಾನಸಿಕ ಒತ್ತಡ ದೌರ್ಜನ್ಯ ಎಂಎಲ್ಎನ ಮುಖಾಂತರವಾದ ಏರೇರೆ ಬಿಜೆಪಿ ದಗಳು ಒಂಜಿ ಬಿಜೆಪಿದ ಸಾಯ್ಬೇರ್ನ ಇಲ್ಲಲ್ಲಿ ಇತ್ತಂದಲ್ಲ ಆಡಲ ಕಾಂಗ್ರೆಟ್ ವಾಪುಂದಾಂಡ ಉಂತಾವನಂಚಿನ ಒಂಜಿ ಹಿಂದೂ ರುದ್ರಭೂಮಿಗೆ ನಿರಂತರವಾದ ಏತು ವರ್ಷದ ಮೂಲು ಹೋರಾಟ ಮಂತಂದಲ್ಲ ಇನ್ನಿಲ್ಲ ಒಂಜಿ ಹಿಂದೂ ರುದ್ರಭೂಮಿ ಮನ್ಪರ ಸರಿಯಾದ ಅವಕಾಶ ತಿಕ್ಕಂದನಂಚಿನ ಬೇತ ಎಂಚಿನಲ್ಲ ಆಪುಂಡು ಇತ ಉದಾಹರಣೆಗೆ ಮುರಣಿ ಅವು ನಮ್ಮ ಜವನರನ್ನ ಬಾರಿಮಲ್ಲ ಪ್ರಯತ್ನ ಆದಿಪ್ಪು ಐಕೆ ನಮ್ಮ ರಾಜ್ಯಾಧ್ಯಕ್ಷರನ್ನ ಬಾರಿಮಲ್ಲ ಹೋರಾಟ ಆದಿಪ್ಪು ಜಿಲ್ಲಾಧ್ಯಕ್ಷರನ್ನ ಐಕೆ ಒತ್ತಡ ಆದಿಪ್ಪು 7 ಕೋಟಿ 14 ಲಕ್ಷ ಮುರಣಿ ಆ ನಮ್ಮ ರಾಜ್ಯ ಮಾರ್ದೋಡು ಚೇಲೂರು ಇಡಮುಟ್ಟ ಒಂದು ಇಂದು ಆಪುನಿ ಐತ ಒಟ್ಟಿಗೆ ಮಾತ್ರ ಗೊತ್ತುಂಡು ನಮ್ಮ ಅಕ್ಕಲ ಮುಂತಾಕಲ ದೇವಸ್ಥಾನದ ಅಕ್ಕಲ ಹೋದು ಹಿರಾ ಶ್ರೀ ಸೋಮನಾಥ ದೇವಸ್ಥಾನಕ್ಕೆ ಒಂದು ಕೊರಡು ಪಣ್ಣ ಸಿ ಟಿ ರವಿ ನಮ್ಮ ಪ್ರವಾಸೋದ್ಯಮ ಇಲಾಖೆದಾರೆ ಐಟ ಒರಿದಿನ ಕಾಸುಂಡು ಈತನ ಬಂಡ್ಪೇರು ಆಂಡ ಎಮ್ ಎಲ್ ಎನ್ ಒಟ್ಟಿಗೆ ಫೋನ್ ಅಂದಾಡಲ್ಲ ರಾಜ್ಯಾಧ್ಯಕ್ಷರ ಕೆಲವೇ ಮಿನಿಟ್ ದವಲಾಯಿ ಸಿ ಟಿ ರವಿ ಕೇಂದ್ರ ಜ್ಞಾನ ಬರೀಟಿಲ್ಲ ನಿಮ್ಮವರು ಬಂದಿದ್ದಾರೆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಹಿರಾ ಸೋಮನಾಥ ದೇವಸ್ಥಾನಕ್ಕೆ ಹಣ ಕೇಳಲಿಕ್ಕೆ ಬಂದಿದ್ದಾರೆ ಬಂದಾಗ ಅದು ನಮ್ಮದೇ ದೇವಸ್ಥಾನ ಐಕೆ ನಮ್ಮ ಸುಖೇಶ್ ಅಣ್ಣನ ಒತ್ತಡ ಉಂಡು ಬೆತ ಬೇತ ಉಂಡು ಆಂಡ ಆ ಕಾಸು ಬರ್ಕೋಣ ನಾನಾತ ಇತ್ತ ವಿಶೇಷವಾದ ಜಿಲ್ಲಾಧ್ಯಕ್ಷರು ಬಂತೇರೆ ರಾಜ್ಯಾಧ್ಯಕ್ಷರು ಬಂತೇರೆ ಮಂಗಳೂರು ವಿಧಾನಸಭಾ ಕ್ಷೇತ್ರ ನಾನಲ್ಲ ಮೂಲಭೂತ ಸೌಕರ್ಯದ ಭಾರಿ ಕೊರತೆ ಉಂಡು ಎಮ್ ಎಲ್ ಎನ್ನ ಪಿರಪೋಂಡ ಆಪುಜಿ ನಂಗೆ ವಿಶೇಷವಾದ ಮುರಣಿ ಎಮ್ ಎಲ್ ಸಿ ಆಯ್ನ ದುಮ್ಮದ ಜಿಲ್ಲಾ ಬಿಜೆಪಿದ ಅಧ್ಯಕ್ಷರಾಯ್ನಂಚನ ಬೆಲ್ತಂಗಡಿದ ಪ್ರತಾಪ್ ಸಿಂಹ ನಾಯಕರಂಡಿ ಈ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೂ ಅರನ ಉಸ್ತುವಾರಿಯತ್ತೆ ಅರನ ಅನುದಾನ ನಂಗೆ ಕೊರಡು ಸಂಪಿಲದ ಮಾರ್ಗಕ್ಕೂ ಕಾಂಡವರ ಫೋನ್ ಬಂತಾರೆ ಕಾಂಡ ಫೋನ್ ಬಂತೆ ಸುಖೇಶನ್ನೇ ಕಾಂಡ ಫೋನ್ ಬಂದ ಸಂಪಿಲದ ಮಾರ್ಗ ಇಂಚಂಚ ಸಮಸ್ಯೆ ಉಂಟು ಸಂತೋಷನ್ನ ಇನಿ ಅಡೆ ಬಣ್ಣಗ ಪಾತೇರ ಮಂಜುನಾಥನ್ನೇ ಐತನೇ ಟಾಪಿಕ್ದೆತ್ತಾರೆ ಯಾನ ಜಿಲ್ಲಾಧ್ಯಕ್ಷರೆಲ್ಲ ಪಂಡ ಜಿಲ್ಲಾಧ್ಯಕ್ಷರ ಬೊಕ್ಕ ಐಕೆ ಇಂಜಿನ ಪಣ್ಪೇರೆ ಜಿಲ್ಲಾಧ್ಯಕ್ಷರೇ ಬಣ್ಪೇರೆ ಅರೆ ಬಾಯಿಡೆ ಬಣ್ಪೇರೆ ಆ ಮಾರ್ಗದ ದೇವೇರ ದಯಟು ನೂದೇಕು ನೋದು ಆಪುನೊಂದು ಎಕ್ಕು ವಿಶ್ವಾಸ ಉಂಡು ಐಕೆ ಸತಾಯಗತಾಯ ನಮ್ಮ ಮಾತ ಒಟ್ಟಾದ ಪ್ರಯತ್ನ ಮಂತದೆ ಆ ಸಂಪಿಲ ಮಾರ್ಗ ಎಂಗೊತ್ತು ಯಥಾ ಸಮಯಡು ಸಂಪಿಲರು ಅತ್ಯಂತ ಜಾಸ್ತಿ ಬಿಜೆಪಿದ ಜವನಿಯರಿಪ್ಪುನಿ ಅಕ್ಕಳ ನಾವು ಹೋರಾಟನೆ ಗೋವು ಪ್ರತಿಭಟನೆ ಓಲ ಕಾರ್ಯಕ್ರಮ ಬರೋದಿಲ್ಲ ಏನ ಐತ ಬಗ್ಗೆ ದಾಳ ಪಾತ್ರ ಅವು ಅವ್ರು ಐತ ಒಟ್ಟಿಗೆ ಆ ಹಿಂದೂ ರುದ್ರಭೂಮಿ ಬೇತ ಬೇತ ತಿಕ್ಕಡು ಒಂದೊಂದು ಗ್ರಾಮರು ರಡ್ ರಡ್ ಹಿಂದೂ ರುದ್ರಭೂಮಿ ಭಾರಿ ಶೋಕರು ಭಾರಿ ಕೊರರು ಲೋಕಾರ್ಪಣೆ ಆನಾಗ ನಮ್ಮ ಈತ ಜನ ಮೂಲು ಇರಟ್ಟು ಇಪ್ಪಣ ಹೌದು ಅದಕ್ಕೆ ಆತಜಿ ಬಂಡದು ಯಕ್ಷ ಪ್ರಶ್ನೆ ದೇವರ ದಯಟು ಸತಾಯ ಗತಾಯ ಏರಿ ಎಂಚಿನ ಮಂತ ನಾನಲ್ಲ ಎಲ್ಲಂಜಿ ಬರ್ಪಣ ಇಲ್ಲ ಪಂಚಾಯತ್ ಇಲೆಕ್ಷನ್ ನಮ್ಮ 14 ಸೀಟ್ ಹಾಕೋಡು ಮೂಲು 11 ಸೀಟ್ ರೀ ನಮ ಇಪ್ಪುನಿ ಕೇವಲ ಆಜಿ ಸೀಟ್ ಮಾತ್ರ ಇಪ್ಪುನಿ ಆಜಿ ಸೀಟ್ ನಂಗಲ ಅಧಿಕಾರ ಬೈದೊಳಿ ಆನ ಅಂತಿಮ ಗಟ್ಟಡು ಆ ಒಂಜಿ ಸೆಕೆಂಡ್ ಆಯ್ನಂಚಿನ ನಡೆದು ನಮ್ಮ ಅಧಿಕಾರ ಮುರನ್ ನಮ್ಮ ಕಲೆ ಉಂಟ ನಮ್ಮ ಅಧಿಕಾರ ಮಾತಾಡಲಿ ಗೊತ್ತಿಜ್ಜಿನಲ್ಲ ಅವು ನಂಗೆ ಗೊತ್ತುಂಡು ಒಂಜಿ ವೇಳೆ ಒಂಜಿ ಓಟು ಅಂಚಿಂಚಿ ಆಪುಜಿನಲ್ಲ ಈ ಇತ್ತದ ಅಧ್ಯಕ್ಷರೇ ನಮ್ಮ ಬಿಜೆಪಿದಾದಿತ್ತು ನಮ್ಮ ಆಕಲೇ ಕೈಪಾಡು ನಮ್ಮದ ಕೇಂದ್ರ ಸರ್ಕಾರ ನಮ್ಮಂಡು ರಾಜ್ಯ ಸರ್ಕಾರ ನಮ್ಮಂಡು ಜಿಲ್ಲಾ ಪಂಚಾಯತ್ ನಮ್ಮದೊಂದು ಆನ ಜಿಲ್ಲಾ ಪಂಚಾಯತ್ ಅಧಿಕಾರರು ಇತ್ತಿದ್ದಲ್ಲ ಗ್ರಾಮ ಪಂಚಾಯತ್ ಅಧಿಕಾರರು ಇಜ್ಜಿನ ನಂಗೆ ದಾಳ ಮನ್ ಕರಾಬಿಸಿ ನಮ್ಮ ಬಕ್ಕಡೆ ಒಬ್ಬೆ ಬಾಡೋರು ಜಿಲ್ಲಾ ಪಂಚಾಯತ್ ಬರ್ಪಣ ಕಾಸಿಲ್ಲ ಪಂಚಾಯತ್ ಅಧ್ಯಕ್ಷರನ್ನ ಅಂಡರ್ ಡೇ ಬರ್ಪುಣಿ ಎಮ್ ಎಲ್ ಎನ್ ಐಕಿ ಜವಾಬ್ದಾರಿ ಇಪ್ಪುನಿ ಅಂತ ದಾಳ ಮನ್ ಕರಾಬಿಜಿ ಇರತಕ್ಕಲಿಗೆ ಭಾರಿ ಮಲ್ಲ ಎಜ್ಜಿನ ಬಂಡ ಗ್ರಾಮ ಪಂಚಾಯತ್ ಅಧಿಕಾರರಿಜ್ಜಿ ತಾಲೂಕು ಪಂಚಾಯತ್ ಅಧಿಕಾರರಿಜ್ಜಿ ಜಿಲ್ಲಾ ಪಂಚಾಯತ್ ಅಧಿಕಾರರಿಜ್ಜಿ ಜಿಲ್ಲಾ ಪಂಚಾಯತ್ ಅಧಿಕಾರರು ಇಜ್ಜಿನ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮತ್ತು ತಾಲೂಕು ಪಂಚಾಯತ್ ಸದಸ್ಯರು ನಮ್ಮತ್ತು ಗ್ರಾಮ ಪಂಚಾಯತ್ ಅಧಿಕಾರ ನಮ್ಮಡತ್ತು ಎಮ್ ಎಲ್ ಎ ನಮ್ಮಡತ್ತು ಬಕ ಈರ ಅಭಿವೃದ್ಧಿ ಆಯ್ರೆ ಇಂಚ ಸಾಧ್ಯ ಕೆಲವು ಜವನಿಯರು ಬಂದ್ಪೇರಂಡ ಫೋನ್ ಬಂತದ್ದು ಅಣ್ಣ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪರು ರಾಜ್ಯದ ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ನಾನೆಲ್ಲ ಕಾಸು ಕೊಂಡರೆ ಅಪ್ಪಜಿದಾದ್ರೆ ಏ ಕಾಸು ಕೊಂಡ ಕಾಸು ಬರ್ಕೊಂಡು ಕಾಸು ಬರ್ತಂದಲ್ಲ ಅವು ಬರ್ಕೊಂಡು ಎಮ್ ಎಲ್ ಎನ್ ಕಾಂಗ್ರೆಸ್ ಎಮ್ ಎಲ್ ಎನ್ ಮುಖಾಂತರವಾದೇ ಅಭಿವೃದ್ಧಿ ಅವಳು ಒಂದು ರಾಜ್ಯದ ಕಾನೂನು ರಾಜ್ಯದ ಆ ಸಚಿವ ಸಂಪುಟರು ನಿರ್ಧಾರ ಅನ್ನಕ ಒಂಜಿ ಎಮ್ ಎಲ್ ಎ ಕಾಂಗ್ರೆಸ್ ಆಗ ಕೊರಂದ ಕುಲ್ಯರ ಆಪುಜವು ಅರಣ ಮುಖಾಂತರನೇ ಬರುಡು ದೇವಸ್ಥಾನಕ್ಕೆ ಬರ್ಪಣ ಕಾಸಲ ಅರೆ ಮುಖ ಕೊರ್ಪಣಿ ಕಾಸ ನಮ್ಮನೆ ಪ್ರವಾಸೋದ್ಯಮ ಇಲಾಖೆದ ಮಿನಿಸ್ಟ್ರಿ ಸಿ ಟಿ ರವಿ
ನಮ್ಮನೆ ಮುಖ್ಯಮಂತ್ರಿ ಯಡಿಯೂರಪ್ಪರ ಕೊರ್ಪುನಿ, ನಮ್ಮನೆ ರಾಜ್ಯಾಧ್ಯಕ್ಷರ ಕೊರ್ಪುನಿ, ನಮ್ಮನೆ ರಾಜ್ಯಾಧ್ಯಕ್ಷರ ಕೊರ್ಪುನಿ ಅನ್ನೋ ಲಿಸ್ಟ್ ಬಂದ್ಬಿಡಿ. ನಮ್ಮನೆ ಜಿಲ್ಲಾಧ್ಯಕ್ಷರು ಅಂಚೆ ಇತ್ತಲ್ಲ ಪುದಾರ್ ಹಾಕ್ಲೇನೇ, ಫ್ಲೆಕ್ಸ್ ಬಾರ್ಡ್ ಹಾಕ್ಲೇನೇ ಪುದಾರ್ ಬಾರ್ಡ್ನಿ. ಮೂರನೇ ಚೇಲೂರು ಈ ಸತಿ ಒಂದು ನಿಘಂಟಮಂತ ಚೇಲೂರು ಶಿಲಾನ್ಯಾಸ ಇರಟ್ಟು ಎಲ್ಲಂಜಿ ಲೋಕಾರ್ಪಣೆ ಉದ್ಘಾಟನಾ ಕಾರ್ಯಕ್ರಮ ಭಾರಿ ಶೋಕರು ಭಾರಿ ಶೋಕದ ಮಲ್ಲ ಒಣಸಿಕೊಡ್ದು ರಾಜ್ಯಾಧ್ಯಕ್ಷರೇ ಯಡಿಯೂರಪ್ಪರೇ ನಮ್ಮ ಸುದರ್ಶನ್ ಜಿ ಆಯ್ತ ಒಟ್ಟಿಗೆ ಉಸ್ತುವಾರಿ ಸಚಿವರು ಆಯ್ತ ಒಟ್ಟಿಗೆ ಬೆದ ಬೆದ ಮಿನಿಸ್ಟರ್ ಕೊಂಡತ್ತದ ಸಾವಿರ ಕಟ್ಟಲೆ ಜನ ಇತ್ತದ ಆಯ್ನಾದ ಬೇಗ ಅವು ಉದ್ಘಾಟನಾ ಅವಡೊಂದು ಮೂರನೇ ಪಾತ್ರದಲ್ಲಿ ಮೂರನೇ ಅವಳು ಶಿಲಾನ್ಯಾಸ ಅನಗಲ ಕುಟಿಲ ರಾಜಕೀಯ ತಂತ್ರಗಾರಿಕೆ ಕಾಂಗ್ರೆಸ್ ಆಗಿ ಯೂಸ್ ಮಾಡ್ತಾರೆ ಯುಟಿ ಕಾದರ್ ಇಜ್ಜಿನ್ನ ಮಮತಾ ಗಟ್ಟಿ ಇಜ್ಜಿನ್ನ ಬೆದ ಬೆತ್ತಲ ಅಕ್ಲಕ್ಲನ್ನ ಕಾರ್ಯಕ್ರಮ ಮನ್ಪೊಂದು ಇಪ್ಪಣಗ ನಾವು ನಾಚಿ ಕಟ್ಟದ ಪೋದು ಅಕ್ಲೆ ಒಟ್ಟಿಗೆ ಸೇರಿದ ನಕ್ಲ ಇತಿಹಾಸ ಅಜ್ಜಿ ಆಂಡ ರಾಜ್ಯಾಧ್ಯಕ್ಷರು ನಮ್ಮ ಸಂಸದರು ಆಡಿ ಬರ್ಪೇರೆ ಬಂದಾಗ ಐದು ಒಂಜಿ ರಟ್ಟು ಮಿಂಟು ಮೂಜು ಮಿಂಟು ತುಂಬುವಂತದ ಆ ವೇದಿಕೆಗೆ ಬರಡು ಅನ್ಕೊಂಡ ಲೆಕ್ಕಾಚಾರಡು ಐತ ಇಡಟ್ಟು ಆ ಚೇಲೂರು ಇರಟ್ಟು ಕಾರ್ಯಕ್ರಮ ಅನ್ನಾಗ 7,14,00,000 ರೂಪಾಯಿ ಎಂಗ್ಲು ಕೊಂಡೊಯ್ದ ಎಂಗ್ಲ ಮಾರ್ಗ ಕೆಲವೇ ದಿನ ತಲೆ ಶಿಲಾನ್ಯಾಸ ಹಾಕೊಂಡು ಬೊಬ್ಬೆ ಬಾಡುನಿ ಅಪ್ಪಗ ರಾಜ್ಯಾಧ್ಯಕ್ಷರು ಕೊಂಡಾಯ್ತು ನಂಜನ ಕಾಸಲ ಯುಟಿ ಕಾದರ ನಾ ಪುದಡ್ಡ ಬರೋದು ನನ್ನ ಅಕ್ಲೆ ನಾ ಕುಟಿಲ ರಾಜಕೀಯ ತಂತ್ರಗಾರಿಕೆ ಎತ್ತುಂಡು ಯಾನ ನಿಗ್ಲಡ ಹಿರಿಯಕ್ಲಡ ಕೈಮುಗ್ಗಿ ಹಿರಿಯಕ್ಲನ ಕಾರಪತ್ವ ಈ ಅವಕಾಶ ನಮ್ಮ ಆಲಮಂತಂದು ಬಡ್ಚಿ ಜಾತಿ ಜಾತಿನ ತೂಪುನಿ ಬಡ್ಚಿ ಬಂಡ್ರನಕ್ಲೇ ಬಿಲ್ಲವೇರು ಮಲಯಾಳ ಬಿಲ್ಲವೇರು ಗಾನಿಗೆರು ಬೆದ ಬೆದ ಕುಲಾಲ ಸಮಾಜದ ಬಂದ್ಬಣ ಇಜ್ಜಿ ನಂಗೆ ಒಂದೇ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಬಂದ್ಬಣ ಅಪ್ಪ ನಮ್ಮ ಇಲೆಕ್ಷನ್ ವಾ ರೀತಿರು ನಮ್ಮ ಮಾತ ಒಟ್ಟಾದ ಬೆಂತನ ಅವೇ ರೀತಿರಿ ಎಲ್ಲಂಜಿದ ಪಂಚಾಯತ್ ಇಲೆಕ್ಷನ್ಗೆ ಜಾತಿದ ಆಧಾರ ಇಜ್ಜಿ ರಿಸರ್ವೇಷನ್ ಓವು ಬೈದಿದೆ ಅಯ್ಕೆ ಸರಿಯಾಯ್ನ ಯೋಗ್ಯವಾಯ್ನ ಸಮರ್ಥವಾಯ್ನ ಒಂದು ಕ್ಯಾಂಡಿಡೇಟ್ನ ಪಾಡ್ದು ನಮ್ಮ ಸತಾಯ ಗತಾಯ ಇತ್ತೆ ನಮ್ಮದೆ ಆಜಿ ಸೀಟ್ ಉಂಡು ನಮ್ಮ ಪದ್ನೋರ್ಮ ಸೀಟ್ ನಂಗೆ ದೆಪ್ಪರ ಆಪುಜಿ ನಾನಲ್ಲ ಪದ್ನೋರ್ಮಗು 15 ಸೀಟದ ಒಂದು ಗುರಿ ದಿಯೊಂದು ಜವನೆರಡ ಹುರುಪುಂಡು ಉಲ್ಲಾಸ ಉಂಡು ಆನ ಐಕ್ ಏರ್ ಮಾರ್ಗದರ್ಶನ ಮನ್ಪೋಡು ಬಂದ ಹಿರಿಯಕ್ಳು ಮಾರ್ಗದರ್ಶನ ಮನ್ಪೋಡು ಅಕ್ಕಡ ಬೇತ ಬೇತ ಆಪನಂಜನ ಎಲ್ಲಂಜಿ ಬರ್ಪೇರೆ ಕಾಂಗ್ರೆಸ್ ಸಮಂತ ಲೀಡರ್ ನಕ್ಲಿ ಕೈಟ್ ಪತ್ ಮನ್ಪೇರು ನಮ್ಮ ಯಡಿಯೂರಪ್ಪ ಉಲ್ಲಿರತ್ತ ನರೇಂದ್ರ ಮೋದಿ ಇಲ್ಲಿರುತ್ತಾ ನಿನ್ನ ಇಲ್ಲಡೆ ದಾದಾ ಮಂತ್ರಿ ಕೇಳಿರಿ ಎನ್ನ ಇಲ್ಲಡೆ ದಾದಾ ಮಂತ್ರಿ ಕೇಳಿನಾಗ ಉತ್ತರ ಕೊರಡು ಎನ್ನ ಇಲ್ಲಡೆ ದಾದಾ ಮನ್ಪುನಿ ಕೊಡ್ಚಿ ಭಾರತ ಆಮೆ ಮನ್ಪುನ ಈ ಭಾರತ ದೇಶನೇ ಆ ಪಾಕಿಸ್ತಾನದ ಮನ್ಪುನಂಜನ ದೌರ್ಜನ್ಯ ಗಲ್ಟಿ ಎಂದು ಮಾತ ಮನ್ಪುನಗ ನರೇಂದ್ರ ಮೋದಿ ಜಿಲ್ಲಾ ಅಮಿತ್ ಶಾ ಮಂತ್ರಿಂಜನ ಕೆಲಸ ಆ ಕಾಶ್ಮೀರೋಡು ಯಥಾ ವರ್ಷದಿಂದ ಆಪನಂಚಿನ ಅನ್ಯಾಯ ಅತ್ಯಾಚಾರದ ವಿರುದ್ಧವಾದ ನಮ್ಮ ಬೆಗರದ ಕಾಸೆ ನಮ್ಮ ಟ್ಯಾಕ್ಸ್ ಕಾಸೆ ಆ ಜಮ್ಮು ಕಾಶ್ಮೀರದ ತಿನ್ನೊಂದು ಇಪ್ಪುನಾಗ ಒಂಜೇ ರಾಷ್ಟ್ರಗಳು ಒಂಜೇ ಧ್ವಜ ಒಂಜೇ ಪ್ರಧಾನಿ ಒಂಜೇ ಸಂವಿಧಾನ ಬೋರ್ಡು ಬಂದದೆ ನಮ್ಮ ಪಂಡಿತ ದೀನ್ದಯಾಳ ಉಪಾಧ್ಯಾಯರು ಆಯ್ತ ಒಟ್ಟಿಗೆ ನಮ್ಮ ಮುಖರ್ಜಿ ಆರು ಪಂತ ನೆನಪಿನ ಕನಸು ಅವು ಸಾಧ್ಯತೆ ಆವಡು ನನ್ನ ಮೂರನೇ ನರೇಂದ್ರ ಮೋದಿ ಜಿನ ಕೈಟಾಂಡು ಅಪ್ಪ ಕಾಂಗ್ರೆಸ್ ಅಂತ ಪಂಡೇರು ಮೂಳು ಇಡೀ ನೆತ್ತೆರೆದ ಹೋಕುಲಿ ಯಾವು ವಾ ನೆತ್ತೆರೆದಲು ಹೋಕುಲಿ ಆತಿಜಿ 5 ವರ್ಷದಿಂದ ನಿರಂತರವಾದ ಹೋರಾಟ ಮಾಡ್ತದೆ ಅಯೋಧ್ಯೆ ಮಂದಿರ ಅವಡು ಅಯೋಧ್ಯೆ ಮಂದಿರ ಅವಡು ಬಂದನಂದ ಅಯ್ಯಕ್ಕೆ ಆಪನೆಜ್ಜಿ ಬಂದನಂದಲ್ಲ ದಾಲಾವಂಜಿ ವಿಘ್ನ ಇಜ್ಜಂದ್ರೆ ನರೇಂದ್ರ ಮೋದಿಜಿ ನಂಜನ ಪ್ರಧಾನ ಕೈಟಾವು ಮೂರನೇ ಶಿಲಾನ್ಯಾಸ ಹಾಕೊಂಡು ಆಯ್ತ ಒಟ್ಟಿಗೆ ಸಾಯಿಬೇರ್ನಕ್ಲಿನ ತ್ರಿಪಲ್ ತಲಾಖ್ ಆ ಪುಂಜನಕ್ಕೆ ಆಪನಂಜಿನ ಅನ್ಯಾಯ ಅತ್ಯಾಚಾರ ಅನಾಚಾರ ಕೇವಲ ತಲಾಖ್ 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 ಪಂಡಿಯಟ್ಟಿಗೆ ಆ ಪೊಣ್ಣ ಖಂಡನೀಚಿ ಅವು ಇಂಚ ಈ ದೇಶದ ಆಯರಬಲ್ಲಿ ಬಂದ್ಬಣ ಲೆಕ್ಕಾಚಾರಡು ಆ ತ್ರಿಪಲ್ ತಲಾಖ್ಲನ್ನು ಮನ್ಕುಣಿ ಆ ಎನ್ ಆರ್ ಸಿ ಕೊಂಡಾರ್ಪುಣಿ ಆಯ್ತ ಒಟ್ಟಿಗೆ ಕೊರೋನಾ ದಪ್ಪಗ ಕೊಂಡತ್ತನಂಜಿನ ಕೆಲವೊಂಜಿ ಆ ಬೇತ ಬೇತ ಕಾನೂನುಗಳು ನೀನು ಮಾತ ತೂಣದ ನಮ್ಮ ಒಂಜಾದು ಒಟ್ಟಾದು ಎಲ್ಲಂಜಿದ ಗ್ರಾಮ ಪಂಚಾಯತ್ ಓಟಡು ಸತಾಯ ಗತಾಯ ನೂದಕ್ಕೆ ನೂದು ನಮ್ಮ ಗೆಲ್ಪನ್ನ ನರೇಂದ್ರ ಮೋದಿಜಿನ ಯೋಜನೆಲ್ಲ ನನಸಾಕೊಂಡು ಯಡಿಯೂರಪ್ಪರನ್ನ ಕಾಮಧೇನು ಬಂದ್ಬಣ ಪುದಾರಲ್ಲ ಇದು ಹಾಕೊಂಡು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಡು ಇರಟ್ಲ ನಮ್ಮ ಪಂಚಾಯತ್ ಅಧಿಕಾರರು ಬೈದಿಂದ ಹಾಕೊಂಡು ಆಯ್ತ ಒಟ್ಟಿಗೆ ವಿಶೇಷವಾದ ಈ ಸತಿ ಸತಾಯ ಗತಾಯ ಸಂಸದರು ನಮ್ಮ ರಾಜ್ಯಾಧ್ಯಕ್ಷರು ಅಂಚಾಯಿ ನಡೆದವರ 200 ಮಿತ್ ಗ್ರಾಮ ಪಂಚಾಯತ್ ಅಧಿಕಾರರು ಬರೋರು ಬಂದದ್ದು ಜಿಲ್ಲಾಧ್ಯಕ್ಷರನ್ನ ಆ ಗುರಿ ಉಂಡು ಆ ಗುರಿ ಸಕ್ಸಸ್ ಆಗೋದನ್ನ ನಮ್ಮ ಒಟ್ಟಾದ ಬೆನಕ ಬೆನಿಯರ ಅವಕಾಶ ಮಂತ ಕೊರ್ಕ ನಂಗೆ ಎಂಚಿನ ಎಲ್ಲರ ಸಮಸ್ಯೆ ಹೆಚ್ಚಿ ಇರಟ್ಟು ಎಂಚಿನ ಸಮಸ್ಯೆ ಹೆಚ್ಚಿ ಏರ್ಯಗಳ ಜಾತಿ ಜಾತಿದ ಅಂತರದ ಸಮಸ್ಯೆ ಹೆಚ್ಚಿ ಏರ್ಯಗಳ ಗಲಾಟೆ ಗಲಾಟೆ ಹೆಚ್ಚಿ ಮಾತ ಒಟ್ಟಾದ ಒಂಜಾದ ಬಾಕಿದ ಕಡೆ ಮಾದರಿಯಾದ ನಮ್ಮ ಐಯೆಸ್ಟ್ ಸೀಟ್ ಗೆಲ್ಪದ ಪಂಚಾಯತ್ ಆ ವಿಜಯೋತ್ಸವನ ಆಚರಣೆ ಮನ್ಕೊಂಡಂಜನ ಆ ವಿಜಯೋತ್ಸವನ ಭಾರಿ ಗೌಜಿನ ಮನ್ಕೊಂಡಂಜನ ಕೆಲಸದ ಕನಸನ್ನು ನಮ್ಮ ತೂಕ ಬಂದೊಂದು ಪಾತೇರಿ ಅವಕಾಶ ಮಂತ ಕೊಡ್ತಾನೆ ನಿಗಲೇ ಪೂರ್ ಏರ್ಯಗಳ ಎನ್ನ ಉಡಲ್ದಿಂಜಿನ ಸೊಲ್ಮೇಲೆ ಸಂದಾದೆ ಎನ್ನ ಪಾತೇರ ಅಂತವೇ ಜೈ ಹಿಂದ್ ಜೈ ಕರ್ನಾಟಕ. ಈಗ ಗೌರವಾರ್ಪಣೆ. ಹಲವಾರು ವರ್ಷಗಳಿಂದ ಈ ಭಾಜಪ ಪಕ್ಷಕ್ಕೆ ದುಡಿದಂತಹ ಹಿರಿಯರು ಅವರನ್ನು ಸ್ಮರಿಸುವಂತಹ ದಿನ ನಮ್ಮೆಲ್ಲರಲ್ಲೂ ಇರುವಂಥದ್ದು. ಅದೇ ರೀತಿ ಹಿರಿಯ ಆ ಕಾರ್ಯಕರ್ತರಿಗೆ ಗೌರವ ಅರ್ಪಣೆಯ ಸಮಯ.
ಜನಾರ್ದನ ನಾಯಕ್ ಕೊಡಂಗೆ ಅಂಜನೆ ಮಂಜುನಾಥ್ ಡಿ ಸೆಟ್ಟಿ ಹಿರಾಜ್ ಅಂಜನೆ ಪ್ರೇಮಲತಾ ಸೆಟ್ಟಿ ಆಚೆ ಬೈಲು ಅಂಜನೆ ರಾಧಾಕೃಷ್ಣ ಬಲ್ ಕೆಂಜಿಲ ಅಂಜನೆ ಬಾಬು ಕುಲಾಲು ಕೊಡಂಗೆ ಅಂಜನೆ ಆನಂದ ಬೆಲ್ಚಾಡ ದರ್ಕಾಸು ಡೈರಿದ ಮುಗಲು ವೇದಿಕೆ ಬರು ದೈವದೇವರ ಸನ್ನಿಧಾನಕ್ಕೆ ಭಕ್ತಿಯ ಪುಷ್ಪಗಳನ್ನು ಅರ್ಪಿಸ್ತಾ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಇರಾ ಗ್ರಾಮ ಪಂಚಾಯತಿನ ಈ ಕುಟುಂಬ ಮಿಲನ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರೇ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿರಿಯ ಕಾರ್ಯಕರ್ತ ಬಂಧುಗಳೇ ಶ್ರದ್ಧೆಯ ತಾಯಂದಿರೇ ಜಠರದಲ್ಲಿ ಅಗ್ನಿ ಕುದೀತಾ ಇದೆ ಆದರೆ ಹೊರಗಡೆ ತಂಪಾದಂಥ ವಾತಾವರಣ ಇದೆ ಅದೇ ರೀತಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಇರಾ ಗ್ರಾಮ ಪಂಚಾಯತ್ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಬರಲಿಲ್ಲ ಎನ್ನುವಂತಹ ಅಗ್ನಿ ನಮ್ಮ ಎದೆಯಲ್ಲಿದೆ ಆದರೆ ಇರಾ ಗ್ರಾಮ ಪಂಚಾಯತ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಸ್ಥಾಪನೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಮತದಾರ ಬಾಂಧವರು ಇವತ್ತು ಸಜ್ಜಾಗಿ ನಿಂತಿದ್ದಾರೆ ಅದಕ್ಕೆ ತಂಪಾದ ವಾತಾವರಣ ಈ ಪ್ರದೇಶದಲ್ಲಿದೆ ಬಂಧುಗಳೇ ಬಹಳ ವ್ಯವಸ್ಥಿತವಾದಂತಹ ಸಂಘಟನಾತ್ಮಕವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಶಿರಾ ಗ್ರಾಮ ಪಂಚಾಯತ್ನ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ ಹಳೆ ಬೇರು ಹೊಸ ಚಿಗುರು ನೋಡಲು ಬಲು ಸೊಬಗು ಎನ್ನುವಂತಹ ಕವಿ ವಾಕ್ಯದಂತೆ ಈ ಸಭೆ ನೋಡಿದಾಗ ಅನ್ನಿಸ್ತಾ ಇದೆ ಹಿರಿಯ ಕಾರ್ಯಕರ್ತರನ್ನ ಸೇರಿಸಿಕೊಂಡು ಯುವಕರ ತಂಡ ತಾಯಂದಿರ ತಂಡ ಈ ಇರಾ ಗ್ರಾಮ ಪಂಚಾಯತ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೆಲಸವನ್ನ ವಿಸ್ತರಣೆ ಮಾಡುವಂತ ಒಂದು ಸಂಕಲ್ಪವನ್ನ ನೀವೆಲ್ಲ ಮಾಡಿದ್ದೀರಿ ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ನನಗೆ ಸೌಭಾಗ್ಯ ಏನು ಅಂತ ಕೇಳಿದ್ರೆ ಈ ಗ್ರಾಮದ 8 ಜನ ಪ್ರಮುಖರು ಹಿರಿಯ ತಲೆಗಳು
ಈ ಗ್ರಾಮ ಪಂಚಾಯತಿನ ಅಷ್ಟ ದಿಕ್ಪಾಲಕರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಹಿರಿಯರನ್ನ ಗೌರವಿಸುವಂತಹ ಅವರ ಆಶೀರ್ವಾದವನ್ನ ಪಡೆಯುವಂತಹ ಅವಕಾಶವನ್ನ ಕಲ್ಪಿಸಿಕೊಟ್ಟದಕ್ಕೆ ನಿಮ್ಗೆಲ್ರಿಗೂ ಹೃತ್ಪೂರ್ವಕವಾದ ಅಭಿವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಾಸ್ತಾವಿಕದಲ್ಲಿ ಮಂಜುನಾಥ್ ಶೆಟ್ಟಿ ಅವರು ಬಹಳ ವಿಸ್ತಾರವಾಗಿ ಹೇಳಿದರು. ನನ್ನ ದೃಷ್ಟಿಯಲ್ಲಿ ಅವರು ಮಾಡಿದ್ದು ಭಾಷಣ ಅಲ್ಲ, ತನ್ನ ಭಾವನೆಯನ್ನು ನಿಮ್ಮ ಮುಂದೆ ಅವರು ವ್ಯಕ್ತಪಡಿಸಿದರು. ಅವಾಗ ಅನೇಕ ವಿಚಾರಗಳನ್ನು ಸಂತೋಷ್ ರೈ ಅವರು ಉಲ್ಲೇಖ ಮಾಡಿದರು, ಅದನ್ನು ಪುನರಪಿ ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಈ ಭಾಗದಲ್ಲಿ ಬೆಳೆದು ಬಂದ ಪರಿ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಎಷ್ಟೋ ಜನ ಯುವಶಕ್ತಿಯಲ್ಲಿ ಕಾಣ್ತಾ ಇದೆ. ಬಹುಶಃ ಇವರೆಲ್ಲರೂ ಹುಟ್ಟುವ ಮೊದಲೇ ಇಲ್ಲಿ ಕುಳಿತಂತಹ ಹಿರಿಯ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯನ್ನ ಈ ಗ್ರಾಮ ಪಂಚಾಯತ್ನಲ್ಲಿ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ರು ಎನ್ನುವ ವಿಚಾರವನ್ನ ಮಂಜುನಾಥ್ ಶೆಟ್ಟರು ಉಲ್ಲೇಖ ಮಾಡಿದರು. ಬಹಳ ಕಷ್ಟದ ಕಾಲಘಟ್ಟದಲ್ಲಿ ನಾವು ಒಂದು ಸಂದರ್ಭದಲ್ಲಿ ಇದ್ದೆವು. ಭಾರತೀಯ ಜನತಾ ಪಾರ್ಟಿಯ ವಿಚಾರವನ್ನ ಮನೆ ಮನೆಗೆ ಮುಟ್ಟಿಸ್ಲಿಕ್ಕೆ ನಮ್ಮ ಹತ್ರ ಕಾರ್ಯಕರ್ತರ ಕೊರತೆ ಇತ್ತು. ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅಭ್ಯರ್ಥಿಯನ್ನ ನಿಲ್ಲಿಸಲಿಕ್ಕೆ ಬೇಕಾದಂತ ವ್ಯವಸ್ಥೆ ನಮ್ಮಲ್ಲಿ ಇರಲಿಲ್ಲ. ಆದರೂ ಅನೇಕ ಹಿರಿಯರು ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಪ್ರತಿರೋಧಕ್ಕೆ ಎದೆಯನ್ನ ಒಡ್ಡಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಸ್ತಿತ್ವವನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಪರಿಣಾಮದಿಂದ ಇವತ್ತು 200 ಜನ ಈ ಕಾರ್ಯಕರ್ತರು ಈ ಸಭಾಂಗಣದಲ್ಲಿ ಸೇರಿದ್ದಾರೆ. ಅದಕ್ಕೆ ಕಾರ್ಯಕರ್ತರು ಯಾರು ಅಂತ ಕೇಳಿದ್ರೆ ಇಲ್ಲಿ ಕೂತಂತಹ ಹಿರಿಯ ತಲೆಗಳು. ಅವರಿಗೆ ಗೊತ್ತಿತ್ತು ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರ ಬರುವುದಿಲ್ಲ, ಗ್ರಾಮ ಪಂಚಾಯತ್ನ ಚುನಾವಣೆಯಲ್ಲಿ ನಮಗೆ ಮತಗಳು ಬರುವುದಿಲ್ಲ ಅಂತ ಗೊತ್ತಿದ್ರು ಕೂಡ ಈ ಭಾಗದಲ್ಲಿ ಬಿಜೆಪಿ ಅಸ್ತಿತ್ವ ಉಳಿಬೇಕು ಎನ್ನುವ ದೃಷ್ಟಿಯಿಂದ ಯಾರನ್ನೋ ಕಾಡಿ ಬೇಡಿ ಚುನಾವಣೆಗೆ ನಿಲ್ಲಿಸಿ ಕಾಂಗ್ರೆಸ್ನ ವಿಜಯಿಯಾದಂತಹ ಅಭ್ಯರ್ಥಿ ಹೊರಗೆ ಬರುವ ಮೊದಲೇ ನಮ್ಮ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ರು. ಯಾಕೆ? ನಮ್ಮ ಹಿಡಿಗಂಟು ಉಳಿಯಿತು, ನಮ್ಮ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಅಭ್ಯರ್ಥಿಯ ಡಿಪಾಸಿಟ್ ಉಳಿಯಿತು ಎನ್ನುವ ಕಾರಣಕ್ಕೆ ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ವಿಜಯ ಉತ್ಸವವನ್ನು ಆಚರಣೆ ಮಾಡಿದಂತ ಸಂದರ್ಭ ಈ ದೇಶದಲ್ಲಿತ್ತು. ಬಂಧುಗಳೇ, ಅವರೆಲ್ಲರ ನಿಸ್ವಾರ್ಥ ಮನೋಭಾವನೆಯಿಂದ, ಅನೇಕ ಕಾರ್ಯಕರ್ತರ ತ್ಯಾಗದಿಂದ, ಬಲಿದಾನದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಗತ್ತಿನ ನಂಬರ್ ಒನ್ ಪಕ್ಷ ಆಗಿದೆ, ನಂಬರ್ ಒನ್ ಪಾರ್ಟಿ ಆಗಿದೆ. ಅದರ ಕಾರ್ಯಕರ್ತರಾಗಿ ಇವತ್ತು ನಾವೆಲ್ಲ ಇವತ್ತು ನಿಂತಿದ್ದೇವೆ. ನಮ್ಮೆಲ್ಲರಿಗೂ ಇವತ್ತು ಸುವರ್ಣ ಅವಕಾಶವನ್ನ ಭಗವಂತ ಕಲ್ಪಿಸಿಕೊಟ್ಟಿದ್ದಾನೆ ಹೇಳಿದ್ರು, ಉಲ್ಲೇಖ ಮಾಡಿದ್ರು ಮಂಜುನಾಥರು. ಅಟಲ್ ಬಿಹಾರಿ ವಾಜಪೇಯಿಯನ್ನ ಪ್ರಧಾನಮಂತ್ರಿಯಾಗಿ ಕಾಣುವಂತ ಕನಸಿತ್ತು. ಯಡಿಯೂರಪ್ಪರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎನ್ನುವಂತ ಕನಸಿತ್ತು. ಆದ್ರೆ ಇವತ್ತು ಎಲ್ಲ ಹಿರಿಯರು ಅವರ ಶ್ರಮದಿಂದಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆದ್ರು. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎರಡನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಈ ದೇಶದ ಚುಕ್ಕಾಣಿಯನ್ನು ಹಿಡಿದ ನಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಂತಹ ಆಡಳಿತ, ಅವರು ಕೊಟ್ಟಂತಹ ಜನಪರವಾದಂತಹ ಕೆಲಸ ಕಾರ್ಯಗಳು, ಜಗತ್ತಿಗೆ ಭಾರತದ ತಾಕತ್ತನ್ನ ಭಾರತದ ಘನತೆಯನ್ನು ಎತ್ತಿ ಹಿಡಿದಂತಹ ಅವರ ಕೆಲಸ, ಇದರ ಪರಿಣಾಮದಿಂದ ದ್ವಿತೀಯ ಬಾರಿಗೆ ಅವರು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸಿ ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ದೇಶದಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇರುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನೆಯಾದದ್ದು ಅಧಿಕಾರವನ್ನ ಪಡೆಯಲಿಕ್ಕೋಸ್ಕರ ಅಲ್ಲ, ಈ ದೇಶದ ಆಡಳಿತವನ್ನ ಮಾಡಬೇಕು, ಈ ರಾಜ್ಯದ ಆಳ್ವಿಕೆಯನ್ನ ಮಾಡಬೇಕು, ಈ ಗ್ರಾಮ ಪಂಚಾಯತ್ನಲ್ಲಿ ನಾವು ಕೂತ್ಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಸ್ಥಾಪನೆಯಾಗಿಲ್ಲ. ಒಂದು ವಿಚಾರವನ್ನ ಇಟ್ಕೊಂಡು, ಒಂದು ಸಿದ್ಧಾಂತವನ್ನ ಇಟ್ಕೊಂಡು, ಭವ್ಯ ಭಾರತದ ನಿರ್ಮಾಣದ ಕನಸನ್ನ ಹೊತ್ತು ಜಗತ್ತಿಗೆ ಮತ್ತೊಮ್ಮೆ ಭಾರತ ಜಗದ್ಗುರುವಾಗಿ ಮೆರೆಯಬೇಕು ಎನ್ನುವಂತಹ ಕಲ್ಪನೆಯೊಂದಿಗೆ ಕನಸನ್ನ ಒಟ್ಟುಕೊಂಡು ಭಾರತೀಯ ಜನಸಂಘವನ್ನ ಈ ದೇಶದಲ್ಲಿ ಸ್ಥಾಪನೆ ಮಾಡಿದ್ರು. ಬಂಧುಗಳೇ, ಭಾರತೀಯ ಜನಸಂಘದ ಕೆಲಸ ಕಾರ್ಯದ ನಂತರ ಅನಿವಾರ್ಯವಾಗಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಎನ್ನುವಂತಹ ವಿಚಾರ ಬಂದಾಗ, ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಏರಿಕೆಯಾದಂತಹ ಸಂದರ್ಭದಲ್ಲಿ
ಈ ದೇಶಕ್ಕೋಸ್ಕರ ತಾವೇ ಕಟ್ಟಿ ಬೆಳೆಸಿದಂತಹ ಭಾರತೀಯ ಜನಸಂಘವನ್ನ ಈ ದೇಶಕ್ಕೋಸ್ಕರ ತ್ಯಾಗವನ್ನ ಮಾಡುವುದರ ಮುಖಾಂತರ ಅದು ಮೆರೆಸಿದಂತಹ ಧೀಮಂತ ನಾಯಕರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕು. ಅನಿವಾರ್ಯವಾಗಿ ಆ ಒಕ್ಕೂಟದಿಂದ ಹೊರಗೆ ಬಂದು ಇನ್ನೊಂದು ರಾಜಕೀಯ ಪಕ್ಷದ ಸ್ಥಾಪನೆಯ ಮುಖಾಂತರ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು, ಸಮಾಜದಲ್ಲಿ ಬದಲಾವಣೆಯ ಮುಖಾಂತರ ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆ ತರಬೇಕು ಎನ್ನುವಂತಹ ಸಂಕಲ್ಪದಿಂದ ಭಾರತೀಯ ಜನತಾ ಪಾರ್ಟಿಯ ಉದಯ ಆಯಿತು. ಪ್ರಾರಂಭದ ಕಾಲಘಟ್ಟ ನಮ್ಗೆ ಗೊತ್ತಿದೆ. ಬೆರಳೆಣಿಕೆ ಕಾರ್ಯಕರ್ತರು ಎಷ್ಟೋ ಮನೆಯಲ್ಲಿ ನಮ್ಮ ಕಾರ್ಯಕರ್ತರು ಹೋದಾಗ ಬಾಗಿಲು ತೆರೆಯುವುದಿಲ್ಲ ಅನ್ನುವಂತ ಮಾತನ್ನ ಉಲ್ಲೇಖ ಮಾಡಿದ್ರು. ನಾವು ಹಾಕಿದಂತಹ ಬೂತ್ ಅನ್ನ ಎತ್ತಿ ಬಿಸಾಡ್ತಾ ಇದ್ರು, ನಾವು ಕಟ್ಟಿದಂತಹ ಬ್ಯಾನರ್ ಅನ್ನ ಅರಿದು ಬಿಸಾಡ್ತಾ ಇದ್ರು. ಆದ್ರೂ ಆ ಕಾಲಘಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ರಾತ್ರಿ 12 ಗಂಟೆ 1 ಗಂಟೆಗೆ ಎದ್ದು ನಾವು ಕುಡಿಯುವಂತಹ ಪಾನೀಯದ ಮುಚ್ಚಳವನ್ನ ಆಣಿಯ ಮೊಳೆಯ ಮುಖಾಂತರ ರಸ್ತೆಯಲ್ಲಿ ಗೋಡೆಯಲ್ಲಿ ಒಡೆಯುವುದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ತಾವರೆಯನ್ನ ಪ್ರತಿಯೊಬ್ಬನ ಹೃದಯದಲ್ಲಿ ಒತ್ತು ಹಾಕಿಸುವಂತ ಕೆಲಸವನ್ನ ಆಗಿನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡಿದ ಪರಿಣಾಮದಿಂದ ನಾವಿವತ್ತು ಸುವರ್ಣ ಕಾಲಘಟ್ಟದಲ್ಲಿದ್ದೇವೆ. ಕೇಂದ್ರದಲ್ಲಿ ಸರ್ಕಾರ ಇದೆ, ರಾಜ್ಯದಲ್ಲಿ ಸರ್ಕಾರ ಇದೆ, ನಮ್ಮದೇ ಸಂಸದರಿದ್ದಾರೆ, ಜಿಲ್ಲೆಯಲ್ಲಿ 7 ಶಾಸಕರಿದ್ದಾರೆ. ನಮ್ಮ ಜಿಲ್ಲೆಯ ಒಂದೇ ಒಂದು ಕೊರಗು ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿಲ್ಲ. ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿಲ್ಲ. ನಮ್ಮೆಲ್ಲರ ಏಕೈಕ ಗುರಿ ಮುಂದಿನ ಚುನಾವಣೆಯಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕನನ್ನ ಆಯ್ಕೆ ಮಾಡ್ತೇವೆ ಎನ್ನುವಂತಹ ಒಂದು ಸಂಕಲ್ಪವನ್ನ ಮಾಡುವಂತ ಸಭೆ ಇದಾಗಬೇಕು. ಬಂಧುಗಳೇ, ಸಂಕಲ್ಪವನ್ನ ಮಾಡುವಂತ ಸಭೆ ಇದಾಗಬೇಕು. ಯಾಕೆ ಶಾಸಕನ ಆಯ್ಕೆ ಆಗಬೇಕು? ಭಾರತೀಯ ಜನತಾ ಪಾರ್ಟಿಯವರು ಕಾರ್ಯಕರ್ತರು ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲಿ ಅನುದಾನವನ್ನ ಕೊಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಯಾವ ಗ್ರಾಮ ಪಂಚಾಯತ್ ಇದೆ ಆ ಗ್ರಾಮ ಪಂಚಾಯತಿಗೆ ಅನುದಾನವನ್ನ ಕೊಡ್ತಾ ಇಲ್ಲ. ಈ ರೀತಿಯ ತಾರತಮ್ಯ ನೀತಿಯನ್ನು ಅನುಸರಿಸುವಂತಹ ಧರ್ಮದ ಆಧಾರದಲ್ಲಿ ಜನರನ್ನ ಈ ಭಾಗದಲ್ಲಿ ವಿಭಜಿಸುವಂತಹ ದುಷ್ಟನಾದಂತಹ ಖಾದರನ್ನ ಮನೆಗೆ ಅಟ್ಟುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕಾದ್ರೆ ಪ್ರತಿಯೊಬ್ಬರ ಮುಂದಿನ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ನೀವು ಕೆಲಸವನ್ನ ಮಾಡಬೇಕಾಗಿದೆ. ಬಂಧುಗಳೇ, ರಾಜಕೀಯ ಪಕ್ಷಗಳಿಗೆ ಗ್ರಾಮ ಪಂಚಾಯತ್ ಚುನಾವಣೆ ಎನ್ನುವಂಥದ್ದು ಅದೊಂದು ಪ್ಲಾಟ್ಫಾರ್ಮ್ ಇದ್ದಾಗೆ, ಪಂಚಾಂಗ ಅದು, ಕಾರ್ಯಕರ್ತರನ್ನೇ ನಿಲ್ಲಿಸುವಂತ ಚುನಾವಣೆ ಅದು, ಕಾರ್ಯಕರ್ತರ ವ್ಯಕ್ತಿತ್ವವನ್ನು ಸಮಾಜದ ಮುಂದೆ ಇಡುವಂತಹ ಒಂದು ಚುನಾವಣೆ ಅದು. ಕಾರ್ಯಕರ್ತರೇ ಕಾರ್ಯಕರ್ತನನ್ನ ಆರಿಸಿ, ಕಾರ್ಯಕರ್ತರೇ ಕಾರ್ಯಕರ್ತನನ್ನ ನಿಲ್ಲಿಸಿ, ಕಾರ್ಯಕರ್ತರೇ ಕಾರ್ಯಕರ್ತನನ್ನ ಗೆಲ್ಲಿಸುವಂತ ಚುನಾವಣೆ ಇದ್ರೆ ಅದು ಗ್ರಾಮ ಪಂಚಾಯತ್ ಚುನಾವಣೆ. ಮುಂದಿನ ಎಲ್ಲ ಚುನಾವಣೆಗಳಿಗೆ ಇದು ದಿಕ್ಸೂಚಿಯಾಗುವಂತಹ ಚುನಾವಣೆ. ಕಳೆದ ಅವಧಿಯಲ್ಲಿ ಚೀಟಿನ ಮುಖಾಂತರ ಗ್ರಾಮ ಪಂಚಾಯತ್ನ ಅಧಿಕಾರ ನಮ್ಮ ಕೈ ತಪ್ಪಿ ಹೋಯಿತು. ಅದಕ್ಕೆ ಈ ವರ್ಷ ನಾವು ಅವಕಾಶವನ್ನು ಕೊಡಬಾರದು. 18 ವಾರ್ಡ್ ಇದೆ, 18 ಅಭ್ಯರ್ಥಿಗಳ ಆಯ್ಕೆಯನ್ನು ಮಂಡಲ ಅಧ್ಯಕ್ಷರು, 19 ಅಭ್ಯರ್ಥಿಗಳ ಆಯ್ಕೆಯನ್ನ ಮಂಡಲದ ಪ್ರಮುಖರು ತೀರ್ಮಾನ ಮಾಡ್ತಾರೆ. ನಿಮ್ಮಲ್ಲಿ ಅಭಿಪ್ರಾಯವನ್ನ ಕೇಳ್ತಾರೆ, ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆಯನ್ನ ಕೊಡ್ತಾರೆ. ಇಲ್ಲಿ ಕೂತವರು ಎಷ್ಟೋ ಜನ ಅಭ್ಯರ್ಥಿಗಳು ಆಗ್ಲಿಕ್ಕೆ ಸಾಧ್ಯ ಕೂಡ ಇದೆ. ಅನೇಕರಿಗೆ ನಿಮ್ಮ ಮನಸ್ಸಿನಲ್ಲಿ ಆಕಾಂಕ್ಷೆ ಇರಬಹುದು, ನಾನು ಚುನಾವಣೆಗೆ ನಿಲ್ಲಬೇಕು ಅಂತ. ಒಂದು ವೇಳೆ ಪಾರ್ಟಿ ಅವಕಾಶವನ್ನ ಕೊಡದೇ ಇರಬಹುದು ಬೇರೆ ಕಾರಣದಿಂದ, ಆದ್ರೆ ಇದಕ್ಕೆಲ್ಲ ನೀವು ವಿರೋಧವನ್ನ ವ್ಯಕ್ತಪಡಿಸದೆ ನಮ್ಮ ಕಣ್ಣ ಮುಂದೆ ಇರುವಂತದ್ದು ಗ್ರಾಮ ಪಂಚಾಯತ್ ಚುನಾವಣೆ, ನಮ್ಮ ಕಣ್ಣ ಮುಂದೆ ಇರುವಂತದ್ದು ಗ್ರಾಮ ಪಂಚಾಯತ್ ಚುನಾವಣೆ ಅಧಿಕಾರ ನಮ್ಮ ಕಾರ್ಯಕರ್ತ ನಮ್ಮ ಸ್ವಯಂ ಸೇವಕ ಪಡಿಬೇಕು. ಇವತ್ತು ಪಾರ್ಟಿ ಬೆಳೆದಿದೆ, ಪಾರ್ಟಿ ಬೆಳೆದಾಗ ಇವತ್ತು 100 ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ, ಅನೇಕ ಯುವ ಸಮುದಾಯ ನಮ್ಮ ಜೊತೆ ಇವತ್ತು ನಿಂತಿದೆ. ಆ ಸಂದರ್ಭದಲ್ಲಿ ಸ್ಪರ್ಧೆ ಬರುವಂತದ್ದು ಅದು ಅನಿವಾರ್ಯ. ಆದ್ರೆ ಸ್ಪರ್ಧೆ ಅದು ಪಕ್ಷಕ್ಕೆ ಪೂರಕವಾಗಿರಬೇಕು, ಯಾವುದೇ ಸಂದರ್ಭದಲ್ಲಿ ಪಕ್ಷಕ್ಕೆ ಮಾರಕವಾಗಬಾರದು. ನಿಮ್ಮಲ್ಲಿರುವ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿ ನಿಮ್ಮ ಅಭಿಪ್ರಾಯವನ್ನ ಕೇಳ್ತಾರೆ. ಆದ್ರೆ ಕೊನೆಗೆ ಮಂಡಲದ ಅಧ್ಯಕ್ಷರ ನೇತೃತ್ವದ ತಂಡ ಈ ಗ್ರಾಮ ಪಂಚಾಯತ್ನಲ್ಲಿ 19 ಯಾರು ಅಭ್ಯರ್ಥಿ ಆಗಬೇಕು ಎನ್ನುವಂತ ನಿರ್ಧಾರವನ್ನ ಮಾಡುತ್ತೆ. ಪಕ್ಷ ಯಾರೇ ಅಭ್ಯರ್ಥಿಯನ್ನ ಕೊಡ್ಲಿ,
ಪಕ್ಷ ಕೊಟ್ಟಿರುವಂತ ಅಭ್ಯರ್ಥಿಯನ್ನ ನಾವೆಲ್ಲರೂ ಶತಾಯ ಗತಾಯ ಪ್ರಯತ್ನವನ್ನ ಮಾಡುವುದರ ಮೂಲಕ ನಮ್ಮ ಇಡೀ ಶ್ರಮವನ್ನ ಈ ಭಾಗಕ್ಕೆ ಅರ್ಪಿಸುವುದರ ಮುಖಾಂತರ 19ರಲ್ಲಿ 19 ಜನ ಅಭ್ಯರ್ಥಿಯನ್ನ ಈ ಭಾಗದಲ್ಲಿ ಗೆಲ್ಲಿಸುವ ಮುಖಾಂತರ ಇರಾ ಗ್ರಾಮ ಪಂಚಾಯತ್ ಇದು ಬಿಜೆಪಿಯ ಭದ್ರ ಕೋಟೆ ಎನ್ನುವುದನ್ನು ತೋರಿಸಿಕೊಡಬೇಕೆನ್ನುವ ವಿನಂತಿಯನ್ನ ಮಾಡಲಿಕ್ಕೋಸ್ಕರ ಬಂದಿದ್ದೇನೆ ಬಂಧುಗಳು. ಇವತ್ತು ಪಕ್ಷದ ರಾಜ್ಯದ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂತಹ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಜಿ ಅವರು ತನ್ನ ಸಂಘಟನೆ ಸಾಮರ್ಥ್ಯದಿಂದ ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲಸವನ್ನು ವಿಸ್ತಾರ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತ್ನ ನಾವು ಅಧಿಕಾರಕ್ಕೆ ಪಡಿಬೇಕು ಎನ್ನುವಂತಹ ಸಂಕಲ್ಪದ ಜೊತೆಗೆ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲೂ ಕೂಡ ಕುಟುಂಬ ಮಿಲನ ಕಾರ್ಯಕ್ರಮದ ಮುಖಾಂತರ ಕಾರ್ಯಕರ್ತರಿಗೆ ಒಂದು ಹೊಸ ಶಕ್ತಿಯನ್ನು ನೀಡಬೇಕು ಎನ್ನುವಂತಹ ಸಂಕಲ್ಪವನ್ನು ಇವತ್ತು ಜಿಲ್ಲಾ ಸಮಿತಿ ಮಾಡಿದೆ. ಯಾಕೋಸ್ಕರ ಕುಟುಂಬ ಮಿಲನ? ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ನಮ್ಗೆಲ್ರಿಗೂ ಭಾರತೀಯ ಜನತಾ ಪಾರ್ಟಿ ಎನ್ನುವಂಥದ್ದೊಂದು ಕುಟುಂಬ. ನಾವೆಲ್ಲರೂ ಕುಟುಂಬದ ಸದಸ್ಯರು. ಯಾವುದೇ ಜಾತಿ ಮತ ಪಂಥ ಭೇದ ಇದ್ರೂ ಕೂಡ ಅದನ್ನೆಲ್ಲ ಬದಿಗಿಟ್ಟು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತದ ಅಡಿಯಲ್ಲಿ ಭವ್ಯ ಭಾರತದ ನಿರ್ಮಾಣಕ್ಕೋಸ್ಕರ ಸಂಕಲ್ಪದ ಜೊತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯವನ್ನು ವಿಸ್ತಾರ ಮಾಡುವ ದೃಷ್ಟಿಯಿಂದ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ನಮ್ಮೆಲ್ಲರ ಗುರಿ ಇರುವಂಥದ್ದು ನಮ್ಮ ಪ್ರತಿಯೊಂದು ಭೂತ್ ಭಾರತೀಯ ಜನತಾ ಪಾರ್ಟಿಯ ಭೂತ್ ಆಗಬೇಕು. ನಮ್ಮ ಪ್ರತಿಯೊಂದು ಗ್ರಾಮ ಅದು ರಾಮರಾಜ್ಯ ಆಗಬೇಕು. ಗ್ರಾಮ ಪ್ರತಿಯೊಂದು ಗ್ರಾಮವು ರಾಮರಾಜ್ಯ ಆಗಬೇಕಾದ್ರೆ ನಮ್ಮ ಗ್ರಾಮದಲ್ಲಿ ಕೃಷಿ ಸಂಪತ್ತು ಹೇರಳವಾಗಿ ಬೆಳೆಯಬೇಕು. ನಮ್ಮ ಗ್ರಾಮದಲ್ಲಿ ಗೋ ಸಂಪತ್ತು ಉಳಬೇಕು, ಗೋ ಸಂಪತ್ತಿನ ರಕ್ಷಣೆ ಆಗಬೇಕು. ನಮ್ಮ ಗ್ರಾಮದಲ್ಲಿರುವಂತಹ ಧಾರ್ಮಿಕ ಕೇಂದ್ರಗಳು ಯಾವುದೇ ಸಂದರ್ಭದಲ್ಲಿ ಅದು ಅವನತಿಯನ್ನು ಪಡಿಬಾರದು. ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮಾರ್ಗದರ್ಶನ ಕೊಡುವಂತಹ ಕೇಂದ್ರ ಆಗಬೇಕು. ನಮ್ಮ ಗ್ರಾಮದಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳು ಒಂದು ಉತ್ತಮವಾದಂತಹ ಶಿಕ್ಷಣವನ್ನ ಸಮಾಜಕ್ಕೆ ಕೊಡಬೇಕು. ಆದಾಗ ಮಾತ್ರ ನಮ್ಮೆಲ್ಲರ ಕಲ್ಪನೆಯ ಪ್ರತಿಯೊಂದು ಗ್ರಾಮ ರಾಮರಾಜ್ಯ ಆಗುತ್ತೆ. ಪ್ರತಿಯೊಂದು ಗ್ರಾಮ ಕೂಡ ರಾಮರಾಜ್ಯ ಆದಾಗ ಈ ಭಾರತ ರಾಮರಾಜ್ಯ ಆಗುತ್ತೆ. ನಮ್ಮೆಲ್ಲರ ಹಿರಿಯರ ಕಲ್ಪನೆಯ ಜಗದ್ಗುರು ಭಾರತದ ನಿರ್ಮಾಣ ಆಗುತ್ತೆ. ಆ ಜಗದ್ಗುರು ಭಾರತದ ನಿರ್ಮಾಣ ಆಗಬೇಕಾದ್ರೆ ನಾವೆಲ್ಲರೂ ಪ್ರಾಮಾಣಿಕರಾಗಿ ಪಕ್ಷದ ಕಾರ್ಯದ ಜೊತೆಗೆ ಕೈ ಜೋಡಿಸಬೇಕು. ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿಯ ಏನೆಲ್ಲ ಕೆಲಸ ಕಾರ್ಯಗಳಿದೆ ಆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನಮ್ಮ ಬೂತಿನಲ್ಲಿ ನಾವು ಅನುಷ್ಠಾನ ಮಾಡೋದರ ಮುಖಾಂತರ ಪ್ರತಿಯೊಂದು ಭೂತ ಅದು ಭಾರತೀಯ ಜನತಾ ಪಾರ್ಟಿಯ ಭೂತಾಗಿ ಪರಿವರ್ತನೆ ಮಾಡೋದರ ಮುಖಾಂತರ ಮುಂದಿನ ಎಲ್ಲ ಚುನಾವಣೆಗಳು ಅದು ತಾಲೂಕು ಪಂಚಾಯತ್ ಚುನಾವಣೆ ಇರಲಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಇರಲಿ, ವಿಧಾನಸೌಧ ಚುನಾವಣೆ ಇರಲಿ, ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ನಮ್ಮ ಬೂತಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮುನ್ನಡೆಯನ್ನು ಕೊಡುವಂತಹ ಒಂದು ಸಂಕಲ್ಪವನ್ನು ಮಾಡುವಂತಹ ಸಭೆ ಇದು ಕುಟುಂಬ ಮಿಲನ ಕಾರ್ಯಕ್ರಮ. ಕೋವಿಡ್ನ ಕಾರಣದಿಂದಾಗಿ ಭಾರತೀಯ ಜನತಾ ಪಾರ್ಟಿಯ ಕೆಲಸ ಕಾರ್ಯಗಳನ್ನು ನಾವು ಒಂದು ಸಂದರ್ಭದಲ್ಲಿ ಬದಿಗಿರಿಸಿದಂತಹ ಸಂದರ್ಭದಲ್ಲಿ ಸೇವಾಯಿ ಸಂಘಟನೆ ಅಡಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಮಾರ್ಗದರ್ಶನದಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP ನಡ್ಡಾಜಿ ಮತ್ತು ರಾಜ್ಯದ ಅಧ್ಯಕ್ಷರಾಗಿದ್ದಂಥ ನಳಿನ್ಜಿ ಅವರ ಮಾರ್ಗದರ್ಶನದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಆ ಸಂದರ್ಭದಲ್ಲಿ ಅಭೂತಪೂರ್ವವಾದಂತಹ ಸೇವಾ ಕಾರ್ಯವನ್ನು ಮಾಡಿದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೋಸ್ಕರ ಇರುವಂತಹ ಪಾರ್ಟಿ ಅಲ್ಲ, ಜನರ ಸೇವೆಯನ್ನ ಮಾಡಲಿಕ್ಕೆ ಇರುವಂತಹ ಪಾರ್ಟಿ ಎಂಬುದನ್ನು ಕಳೆದ 3-4 ತಿಂಗಳಲ್ಲಿ ನಾವು ಇಡೀ ಜಿಲ್ಲೆಗೆ ತೋರಿಸಿಕೊಟ್ಟಿದ್ದೇವೆ. ಬಂಧುಗಳೇ, ಕೇವಲ ಅಧಿಕಾರ, ರಾಜಕೀಯ ಶಕ್ತಿ ಇಚ್ಛಾಶಕ್ತಿಗೋಸ್ಕರ ಅಧಿಕಾರ ಬೇಕಾಗ್ತದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಒಂದು ಉತ್ತಂಗದಲ್ಲಿರುವಂತಹ ಪರಿಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಅಧಿಕಾರವನ್ನು ನಾವು ಪಡೆಯಲೇಬೇಕು. ಬಂಧುಗಳೇ, ಗ್ರಾಮ ಪಂಚಾಯತ್ ಅಧಿಕಾರ ನಮ್ಮ ಕೈಗೆ ಬರಬೇಕು. ಯಾಕೆ ಬರಬೇಕು? ಸನ್ಮಾನ್ಯ ನರೇಂದ್ರ ಮೋದಿಯವರು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಕೋವಿಡ್ನ ಕಾರಣದಿಂದಾಗಿ ಆರ್ಥಿಕ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇವತ್ತು ಜಗತ್ತಿನಲ್ಲಿ ಆರ್ಥಿಕ ಪರಿಸ್ಥಿತಿ ಕುಸಿದಿದೆ. ಇಲ್ಲದಿದ್ದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೊಂದು ವಿಶೇಷವಾದಂಥ ಅನುದಾನವನ್ನು ಕೊಡಬೇಕು. ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ 2 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಕೇಂದ್ರದಿಂದ ಕೊಡುವುದರ ಮುಖಾಂತರ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನಸಾಮಾನ್ಯರಿಗೆ ಬೇಕಾಗಿರುವಂತಹ ಮೂಲಭೂತ ಸೌಲಭ್ಯಗಳ ಕೊರತೆಯನ್ನು ನಿವಾರಿಸಬೇಕು ಎನ್ನುವಂತಹ ಸಂಕಲ್ಪವನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತೊಟ್ಕೊಂಡಿದ್ದರು. ಸನ್ಮಾನ್ಯ ಮುಖ್ಯಮಂತ್ರಿಯಾಗಿರುವಂತಹ BS ಯಡಿಯೂರಪ್ಪನವರು ಕೂಡ ಅನೇಕ ಯೋಜನೆಗಳ ಮುಖಾಂತರ
ಈ ರಾಜ್ಯದಲ್ಲಿ ಯೋಜನೆಗಳ ಮುಖಾಂತರ ಜನಪರವಾದ ಕೆಲಸವನ್ನು ಮಾಡಬೇಕು ಎನ್ನುವಂತ ಸಂಕಲ್ಪವನ್ನು ತೊಟ್ಟುಕೊಂಡಿದ್ರು ಈ ಎಲ್ಲ ಯೋಜನೆಗಳು ವ್ಯವಸ್ಥಿತವಾಗಿ ಅನುಷ್ಠಾನ ಆಗಬೇಕಾದ್ರೆ ಎಲ್ಲ ಯೋಜನೆಗಳು ಜನಸಾಮಾನ್ಯರಿಗೆ ಮುಟ್ಟಬೇಕಾದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಸ್ತಿತ್ವ ಅಲ್ಲಿ ಸ್ಥಾಪನೆ ಆಗಬೇಕು ಜನಪರ ಯೋಜನೆಗಳು ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಜನರಿಗೆ ಮುಟ್ಟಬೇಕು ಪ್ರತಿಯೊಬ್ಬನ ಮನೆ ಬಾಗಿಲಿಗೆ ಹೋಗಬೇಕು ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಅಂತ್ಯೋದಯದ ಪರಿಕಲ್ಪನೆ ಏನಿದೆ ಪ್ರತಿಯೊಬ್ಬನ ವ್ಯಕ್ತಿಗೂ ಅದು ಮುಟ್ಟಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಅಧಿಕಾರದಲ್ಲಿದ್ದಾಗ ಅದು ಮಾತ್ರ ಸಾಧ್ಯ ಎನ್ನುವಂಥ ಚಿಂತನೆಯನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಬಂಧುಗಳೇ ಇವತ್ತು ಮಂಜುನಾಥ್ ಶೆಟ್ಟರ್ ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ರು ರಸ್ತೆಯ ವಿಚಾರವನ್ನು ಎತ್ತಿದ್ರು ಬಹುಶಃ 30-40 ಲಕ್ಷ ರೂಪಾಯಿಯ ಕಾಮಗಾರಿಗೆ ವೆಚ್ಚದ ಬೇಕಾಗುವಂತಹ ಯೋಜನೆಯನ್ನು ಇವತ್ತು ಈ ಸಭೆಯಲ್ಲಿ ಇಟ್ಟಿದ್ದಾರೆ ನಿಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೇನೆ ನೀವು ಇರಾ ಗ್ರಾಮ ಪಂಚಾಯತ್ನ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತಂದುಕೊಡಿ ನಿಮ್ಮ ಆ ಕೆಲಸ ಕಾರ್ಯವನ್ನು ನಾವು ಇಡೀ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅಥವಾ ಈ ಭಾಗಕ್ಕೆ ಇವತ್ತು ನೇಮಕಗೊಂಡಿರುವಂತಹ ನಮ್ಮ MLC ಆದ ಪ್ರತಾಪ್ ಸಿಂಗ್ ನಾಯಕ್ ಇರ್ಬೋದು ಅಥವಾ ಜಿಲ್ಲಾ ಪಂಚಾಯತ್ನ ವಿಶೇಷ ಅನುದಾನಗಳಿರ್ಬೋದು ಎಲ್ಲ ಅನುದಾನಗಳನ್ನು ಕ್ರೋಢೀಕರಿಸಿ ನಿಮ್ಮ ಬೇಡಿಕೆಯನ್ನು ಖಂಡಿತವಾಗಿ ಕೂಡ ಈಡೇರಿಸ್ತೇವೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮಗೆ ಇರಾ ಗ್ರಾಮ ಪಂಚಾಯತ್ ಅದು ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತರುವಂತಹ ಪ್ರಯತ್ನ ಅದು ನಿಮ್ಮ ಕೈಯಲ್ಲಿದೆ ನೀವು ಮಾಡ್ತೀರಿ ಎನ್ನುವಂತಹ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನಿಮ್ಗೆಲ್ರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಭಾರತ್ ಮಾತೆ ಜಿಲ್ಲೆದ ಜಿಲ್ಲಾಧ್ಯಕ್ಷರು ಮಾತಾ ಮೋರ್ಚಾದ ಪದಾಧಿಕಾರಿ ಮಾತಾ ಗಣ್ಯಾಧಿಗಣ್ಯರು ಬತ್ತದು ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ನಡಪದು ಕೊರ್ತೇವೆ ಒಂದು ಗ್ರಾಮ ಮಟ್ಟಡು ಒಂದು ಜಿಲ್ಲೆದ ಅಧ್ಯಕ್ಷರು ಜಿಲ್ಲೆದ ನಾಯಕರು ನಮ್ಮಂಚಿನ ಒಂದು ಈ ಎಲ್ಲಿಯ ಗ್ರಾಮಗಳ ಬರ್ಕುನಡೆ ಮುಟ್ಟಾಗ ನಮ್ಮ ಪಾರ್ಟಿ ಇನ್ನೀ ಬೆಳವಣಿಗೆ ಆತನ ಪನ್ಪುನ ನಮಗೆ ಮಾತರೆಗಳ ಒಂದು ಸಂತೋಷದ ವಿಚಾರ ನಮ್ಮ ಇನಿ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಪನ್ಪುನೇ ನಂಗೆ ಭಾರಿ ಮಲ್ಲ ಒಂದು ಹೆಮ್ಮೆದ ವಿಚಾರ ಈ ಸಂದರ್ಭಡು ಇನಿತ ಈ ಕಾರ್ಯಕ್ರಮಗೂ ನಮ್ಮ ಮಿತ್ತದ ಈ ಗ್ರಾಮದ ಜನ ನಮ್ಮ ಕಾರ್ಯಕರ್ತರನ್ನ ಈ ಪಕ್ಷದ ಮಿತ್ತದ ಪ್ರೀತಿ ಇಡೇ ಬತ್ತದ ನಂಗೆ ಮಾರ್ಗದರ್ಶನ ಕೊರೆದು ಪಕ್ಷದ ಬೆಳವಣಿಗೆಗೆ ಆ ರೀತಿಯಲ್ಲಿ ನಮ್ಮ ಮುಂದುವರಿಯೋಡು ನಾವು ಬರ್ಪುನ ಚುನಾವಣೆ ಆ ರೀತಿಯಲ್ಲಿ ನಮ್ಮ ಕೆಲಸ ಮಲ್ಪಡ ಪನ್ಪುನಿದ ಬಗ್ಗೆ ವಿಸ್ತಾರವಾದ ನಂಗೆ ಮಾಹಿತಿ ಕೊರನಂಚಿನ ಜಿಲ್ಲಾಧ್ಯಕ್ಷರ ಆಯ್ನ ಸುದರ್ಶನ್ ಜೈನ್ ಮೂಡಬಿದ್ರೆ ಮೇರೆಗೆ ನಮ್ಮ ಮಾತಿನ ಪರವಾದ ಧನ್ಯವಾದ ಸಂದಾಯ ಅಂತಂದ್ರೆ ನಮ್ಮರೇ ಈ ಗ್ರಾಮಡು ಪ್ರತಿಯೊಂದು ಲೆಪ್ಪುಗೂ ನಮ್ಮೊಟ್ಟಿಗೆ ಬತ್ತದೆ ನಮ್ಮೊಟ್ಟಿಗೆ ಸೇರಿದೆ ನಮ್ಮೊಟ್ಟಿಗೆ ಜೈಪಾಡೊಂದು ನಮ್ಮನ್ನು ಒಟ್ಟಿಗೆ ಲೆತ್ತೊಂದು ಭೂಮಿನಂಚಿನ ನಮ್ಮರೇ ಸಂತೋಷ್ ಕುಮಾರ್ ರೈ ಬೋಳ್ಯಾರು ಜಿಲ್ಲಾ ಉಪಾಧ್ಯಕ್ಷರು ನಂಗೆ ಮಾರ್ಗದರ್ಶನ ಮಲ್ತದೆ ನಂಗೆ ಸಲಹೆ ಸೂಚನೆ ಕೊರೆದು ಉಳ್ಳೇರು ಆರೇಗಿಲ್ಲ ಧನ್ಯವಾದ ಸಮರ್ಪಣೆ ಮಲ್ತೊಂದುಲ್ಲ ಜಿಲ್ಲಾಧ್ಯಕ್ಷರು ಪಕ್ಷದ ವಿವಿಧ ಅಂತೋಡ ಸ್ಪರ್ಧೆ ಮಲ್ತದೆ ನಂಗೆ ಸಲಹೆ ಸೂಚನೆ ಕೊರೆದು ಪಕ್ಷಗೋಸ್ಕರ ನಿರಂತರವಾದ ಕೆಲಸ ಮಲ್ತೊಂದು ಪುನಂಚಿನ ಜಿಲ್ಲಾ ಕಾರ್ಯದರ್ಶಿ ಆಯ್ನ ಸತೀಶ್ ಕುಂಪಲ್ ಉಳ್ಳೇರು ಆರೇಲಿಗಳ ಧನ್ಯವಾದ ಸಮರ್ಪಣೆ ಮಲ್ತೊಂದಿಲ್ಲ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಈಗ ಧನಲಕ್ಷ್ಮಿ ಗಟ್ಟಿ ಮೇರ್ಲ ವೇದಿಕೆ ಬರ್ತೀರಿ ಅರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಲ್ತೊಂದಿರ್ಲೇರು ಜಿಲ್ಲಾ ಕಾರ್ಯದರ್ಶಿ ಆಯ್ನಂಚಿನ ಕಸ್ತೂರಿ ಪಂಜ ಮೇರ್ಲ ಬೈದರು ಮೇರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಲ್ತೊಂದಿಲ್ಲ ಹಿಂದುಳಿದ ವರ್ಗದ ಅಧ್ಯಕ್ಷರಾಯ್ನ ನಾರಾಯಣರುಲ್ಲೇರು ಅರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಂತಂದ್ರೆ ತಾಲೂಕು ಪಂಚಾಯತದ ಸದಸ್ಯರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಇಂದಿನ ನವೀನ್ ಪಾಗಲ್ಪಾಡಿ ಪಾದಲ್ಪಾಡಿ ಮೇರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಂತಂದ್ರೆ ನನವರಿ ಪ್ರಧಾನ ಕಾರ್ಯದರ್ಶಿ ಕ್ಷೇತ್ರದ ಮಂಡಲದ ಹೇಮಂತ್ ಶೆಟ್ಟಿ ಮೇರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಂತಂದ್ರೆ ಮಂಡಲದ ಉಪಾಧ್ಯಕ್ಷರು ಯಶವಂತ ಅಮೀರ್ ಆತ್ಮೀಯರಾಯ್ನಂಚಿ ಯಶವಂತ ಅಮೀರಿಗಿಲ್ಲ ಧನ್ಯವಾದ ಸಮರ್ಪಣೆ ಮಂತಂದ್ರೆ ನನೋರಿ ತಾಲೂಕು ಪಂಚಾಯತದ ಮಾಜಿ ಅಧ್ಯಕ್ಷರು ನಮ್ಮ ಇರಾ ಗ್ರಾಮದ ಆತ್ಮೀಯ ಸಂಬಂಧವನ್ನು ನಂಚಿನ ಯಶವಂತ ದೇರಾಜ ಮೆರೆಗುಲ್ಲೇರು ಮೆರೆಗಿಲ್ಲ ಧನ್ಯವಾದ ಸಮರ್ಪಣೆ ಮಲ್ತೊಂದುಲ್ಲೇರಿ ಮಂಡಲದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರ ನಂಚಿನ ಸುರೇಶ್ ಬಂಗಾರ ದೇರಾಜ ಉಲ್ಲೇರು ಮೆರೆಗಿಲ್ಲ
ಧನ್ಯವಾದ ಸಮರ್ಪಣೆ ಮಂತೊಂದಿರಿ ಹಿರಿಯ ಐನರಂಚಿನ ಮಂಜುನಾಥ್ ಶೆಟ್ರಿಗೆ ಅಂಚನೆ ಶಕ್ತಿ ಕೇಂದ್ರದ ಕಾರ್ಯದರ್ಶಿ ಇಂಚಿನ ರೋಹಿತ್ ಕಟ್ಟಿಗೆ ಬೊಕ ವೇದಿಕೆ ಇಂಚಿನ ಅಶೋಕ್ ಬೊಕ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಯಿನ ಇಂಚಿನ ಕಿರಣ್ ಮೋರ್ ಎಂಬೆರೆಗ್ಲ ಧನ್ಯವಾದ ಸಮರ್ಪಣೆ ಮಂತೊಂದಿರಲ ಇನಿತ ಈ ಕಾರ್ಯಕ್ರಮವು ಪ್ರೀತಿ ದೀದ ಬತ್ತಿನಂಚಿನ ಪಕ್ಷದ ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ಮೂಲು ಎಂಗಲೋಂಜಿ ಪಕ್ಷದ ಮಟ್ಟದ ಇಲ್ಲಿಯ ಗೌರವವನ್ನು ಪಡೆಯದು ನಂಕ ಈ ಕಾರ್ಯಕ್ರಮಕ್ಕೂ ಐನಾದ ಘನತೆ ಗೌರವವನ್ನು ಕೊರನಂಚಿನ ಮಾತ ಪಕ್ಷದ ಹಿರಿಯ ಬಂಧುಲೇಗೆ ಮೂಲು ಸೇರಿದ ನಂಚಿನ ಮಾತಾ ಕಾರ್ಯಕರ್ತರಿಗೆ ಆತ್ಮೀಯ ಬಂಧುವರಿಗೆ ಈ ಕಾರ್ಯಕ್ರಮಕ್ಕೂ ಕೂಡ ಏನಂಚಿನ ಈ ಕಟ್ಟಡದ ವ್ಯವಸ್ಥೆ ಮಲ್ತಕೊರು ನಂಚಿನ ನೀಗೆ ಸಂಬಂಧಪಟ್ಟ ಮಾತ ಪದಾಧಿಕಾರಿಗಳಿಗೆ ಮುಖ ಮೂಲ ಸೇರಿದ ನಂಚಿನ ಪ್ರತಿ ವರಿಯಾಗಲ ಈ ಕಾರ್ಯಕ್ರಮಕ್ಕೂ ಮಾತ ರೀತಿಯಲ್ಲಿ ಸಹಕಾರ ಮಂತಿನ ಪೂರ್ಯರಿಗೆ ಸ್ವಲ್ಪ ಸಂದಾದು ಈ ಕಾರ್ಯಕ್ರಮದ ಯಶಸ್ಸು ನಮ್ಮ ತುಂಬದ ಯಶಸ್ಸು ಆವಡು ಬಂದ್ಕೊಂಡು ನಿರೀಕ್ಷೆಯು ಒಂದು ನಿಖಿಲ ತುಂಬದ ಸಹಕಾರ ಬಯಸೊಂದು ಮಾತರೆಗಳ ಧನ್ಯವಾದ ಸಮರ್ಪಣೆ ಮಂತ್ರಿ ಈ ಕಾರ್ಯಕ್ರಮವನ್ನು ಮುಗಿಪೋದು.